किसी भी एंगल में हो ले लो, जो बैड एंगल से देखा तो थप्पड़ मारूंगी, थप्पड़ मारूंगी। रह अपनी औकात पर, रखता वो जज्बात पर, नजर नजर में बात करना, हाथ लगाना। लेकिन मॉर्फिंग करके प्रिंट किया, अपलोड किया और लिंक दिया। थप्पड़ मारूंगी साला, थप्पड़ मारूंगी, थप थप थप्पड़ मारूंगी। थप्पड़ मारूंगी साला, थप्पड़ मारूंगी, थप थप थप्पड़ मारूंगी। ಗೋಪಾಲ ಎಲ್ಲಿದ್ದರು ಕರೆದುಕೊಂಡವ. ಯಾಕೋ ಮಗನ ಶೆಟ್ಟಿ ಹೆಂಗೈತಿ ಮೈಯಾಗ ಗೋಪೆ ಅಂತ ಕರಿತಿ, ದೊಡ್ಡ ಸೌಕರ್ ಮಗ ಮಂಜಾನಂಗ. ಲೇ ಗೋಪ್ಯ, ಹೀಗೆ ಹರಟೆ ಮಾಡಿಕೊಂಡಿರ್ತೀವಿ ಅಂತ ನಾವು ಹೇಳಿದ ಕೆಲಸ ಮಾಡ್ತೀವಿ. ಕೇಳಕ್ಕ ಹಾಗಾದರೆ ಬಸ್ ಸ್ಟ್ಯಾಂಡ್ ಹೋಗಿ ವಿಕ್ರಾಂತ್ ಅನ್ನು ಕರೆದುಕೊಂಡವ. ಅವರು ಕಲ್ಕತ್ತಲಿಂದ ಬಂದು ಸುಸ್ತಾಗಿರಬಹುದು. ನಮ್ಮ ವಿಕ್ರಾಂತ್ ಸೂಟಿ ಹಾಕೋಣ 20 ಲಕ್ಷ ಕರ್ಕೊಂಬರ ಮಗನ. ನಾ ಕಾರ್ ಡ್ರೈವಿಂಗ್ ಮಾಡಕೊಂತ 10 ವರ್ಷ ಆಯ್ತ್ರಿ ಶೆಟ್ರೆ. ನೋಡ್ರಿ, ಇದೇ ಖುಷಿಲಿ ನನಗೇನಿಲ್ಲವೇ? ಅರ್ಥವಾಯ್ತು ಸೂರ್ಯಕಾಂತ್ ಶೆಟ್ಟಿ. ಒಳಗಡೆ ದುರ್ಗಿದಳೆಲ್ಲ ನೋಡ್ಕೊಂಡವ. ಆಕಿಗೆ ಮೊದಲು ಉದ್ರಿ ಮುಟ್ಟಿಲ್ರಿ ಆಕಿಗೆ. ಮಾಮೂಲಿ ಆಮೇಲೆ ಕೊಟ್ರಾಯ್ತು, ಮೊದಲು ಹೋಗಿ ಇನ್ಸ್ಪೆಕ್ಟರ್ ಭೇಟಿ ಮಾಡ್ಸ. ಭೇಟಿ ಯಾಕ ಎಲ್ಲ ಮಾಡಿ ಕಳಿಸ್ಕೊಡ್ತೇನೆ. ಮಗ ಮಾಡ್ಬೇಕಿಗೆ ಸೆಟ್ಟಿ ಲಾಸ್ ಆಗಿರಬೇಕು. ಒಂದು ಸಲ ನೋಡಿ ನಾನು ತಟಿವಾಳೆ ಕಣ್ಣಿಗೆ ಮೂರ್ಛೆ ಬಂದಂಗೆ ಆಗ್ಬೇಕು. ಒಂದೇ ಮಾತ್ರ ಹೇಳೋ ಕಾರ್ಯ ಅವನವನು ಬೆಣ್ಣಂಗೆ ಐತ್ರಿ ಮಾರು. ಹಾಗಾದರೆ ನಡಿ ಹೋಗೋಣ ಸೆಟ್ಟಿ. ನಮಸ್ಕಾರ ಶಿವಕಾಂತ ಗೌಡರಿಗೆ. ಯಾರು? ಓ ರವಿರಾಜ, ಬರಬೇಕು ಬರಬೇಕು. ನಿಮ್ಮ ಸಲುವಾಗಿ ನಮ್ಮ ಮನೆಯ ಬಾಗಿಲು ಸದಾ ಕಾಲ ತೆರೆದಿರುತ್ತದೆ. ಅದಲ್ಲದೆ ಹಣವಿಲ್ಲದ ಮನುಷ್ಯ ನೀರಿಲ್ಲದೆ ಬಾಯಾರಿದಂತಾಗಿರಬಹುದು ನಿನ್ನ ಸ್ಥಿತಿ. ನೀನು ಕೇಳಿದಷ್ಟು ಸಾಲ ಕೊಡುವೆ, ಎಷ್ಟು ಬೇಕು ಕೇಳು. ಕೇಳಿದಷ್ಟು ಕೊಡಲು ಸಿದ್ಧನಾಗಿದ್ದಾನೆ ಶಿವಕಾಂತ ಗೌಡ. ಸಾಲ ಕೇಳಲು ಬಂದಿಲ್ಲ ಸೌಕರ್ಯ, ಸಾಲ ತೀರಿಸಲು ಬಂದಿರುವೆ ನಿಮ್ಮ ಮನೆಗೆ. ನಿಮ್ಮ ಮನೆಗೆ ಬಂದವರೆಲ್ಲ ಸಾಲ ಮಾಡುವುದಕ್ಕೆ ಎಂದು ನೀವು ಭಾವಿಸಿದರೆ ಅದು ನಿಮ್ಮ ಮೂರ್ಖತನ. ರವಿರಾಜ್, ಸಾಲವನ್ನು ಸೆರೆಯಂತೆ ಸೆರೆ ಮಾಡಿ ಸಿಕ್ಕ ಸುವರಿಗೆ ಸೆರೆಗಿಡದ ಸೌಕಾರ ಈ ಶಿವಕಾಂತ ಗೌಡ. ಅಂದ ಮೇಲೆ ನಮ್ಮ ಮನೆಗೆ ಬರುವಲ್ಲ ಭಿಕ್ಷಕರೆಂಬುದು ಕಾಯಿಸದರಲ್ಲಿ ತಪ್ಪೇನಿಲ್ಲ. ಬಾಯಿ ಬಿಗಿದಿಡಿದು ಮಾತನಾಡು ಶಿವಕಾಂತ ಗೌಡ. ಸಿರಿತನದ ಸೊಕ್ಕಿನಲ್ಲಿ ಸಿಕ್ಕಂತ ಮಾತನಾಡಿದರೆ ಪರಿಸ್ಥಿತಿ ಗಂಭೀರವಾಗದೇ ಎತ್ತರ.
ನೀನು ಸಾಲ ತೀರಿಸಲು ಬಂದಿರ ಅಂತ ಹೇಳಿದೆಯಲ್ಲ, ನನ್ನ ನಿನ್ನ ನಡುವೆ ಯಾವರನ್ನ ಇಟ್ಟುಕೊಂಡಿಲ್ಲ. ನೀನು ತೀರಿಸದಾದರೂ ಯಾವ ಸಾಲ? ನಾನು ತೀರಿಸಲು ಬಂದಿರುವ ಸಾಲ ನನ್ನದಲ್ಲ, ನನ್ನ ಸ್ನೇಹಿತನ ಸಾಲ. ಓ, ಶಶಾಂಕನ ಸಾಲ. ಅವನ ತಂಗಿಯನ್ನು ನಮ್ಮ ಮನೆ ಕೆಲಸಕ್ಕೆ ಕಳಿಸಿಕೊಡ್ತಿದ್ದೇನೆಂದನಲ್ಲ. ಅವರೆಂದು ಬಾಯಿಗೆ ಬಂದಂತ ಬಗೆದರೆ ನನ್ನ ಕೋಪ, ಈ ಕೋಪ ಗೆರುವುದು ಜೋಕೆ. ಗೌಡ, ನೀನು ಅನ್ಯಾಯದ ಧನವಂತನಾಗಿ ಮೆರೆತಿರಬಹುದು, ಆದರೆ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ಸಿರಿವಂತರಾದರಿದರೆ ಈ ಸಮಾಜದಲ್ಲಿ ಅಂತ ಏಸಿ ಕೆಲಸ ಮಾಡಿ ಬಡವರ ಕಣ್ಣಿನಲ್ಲೇ ನೀರು ಸುರಿಸಿ ಬಂಡರೆನಿಸಿಕೊಳ್ಳುವ ಸಂಡರು ನಾವಲ್ಲ. ದುಡಿತವೆ ದುಡ್ಡಿನ ತಾಯಿ ಎಂದು ದುಡಿಮೆಯಿಂದ ಜೀವನ ಸಾಗಿಸುವ ರೈತರ ಮಕ್ಕಳು ನಾವು. ನಿನ್ನಾಗೆ ಭೂಮಿ ತಾಯಿಯನ್ನು ಮರೆತು ಗಂಡರು ನಾವಲ್ಲ. ಗೌಡ, ನೀನು ಸಸಂಗಿರಿಗೆ ಕೊಟ್ಟಿರುವ ಸಾಲ 5,000. ನಾನು ಶಶಾಂಕರಿಗೆ ಕೊಟ್ಟಿರೋದು 5,000 ಅಲ್ಲ, 15,000 ಸಾಲ. ಗೌಡ, ನೀನು ಸಸಂಗಿರಿಗೆ ಕೊಟ್ಟಿರುವ ಸಾಲ 5,000. ಅಸಲು ಬಡ್ಡಿ ಸೇರಿ 15,000 ಸಾಲ. ಸಾಕ್ಷಿ ಅವನ ಸೈ. ಈಗ ಏನು ಹೇಳ್ತೇನೆ ಭಿಕಾರಿ? ಸಾಲ ಕೊಟ್ಟು ಸುಳ್ಳು ಸಹಿ ಮಾಡಿಸಿಕೊಂಡು ಬಡ್ಡಿಗೆ ಬಡ್ಡಿ ತಿನ್ನುವ ಬಡ್ಡಿ ಬೆಲೆ. ನಾಲಿಗೆ ಹರಿ ಬಿಟ್ಟರೆ ಹೊರಗೆ ಹಾಕುವೆ ನಾಲಿಗೆ. ನನ್ನ ಮನೆಗೆ ಬಂದು ನನಗೆ ಬಗಲೇನು ಬಡ ಮೇಲಲ್ಲದೆ ಪತ್ರ ಹರಿದು ಕೊಟ್ಟು ಧೈರ್ಯ ಬಂತನೆ ನಿನಗೆ. ಮೊದಲು ದೊಡ್ಡರಿಗೆ ಮರದಿ ಕೊಟ್ಟು ಮಾತಾಡೋದನ್ನು ಕಲಿ. ಅದು ನಿನ್ನಂತ ಬಂಡನಿಗೆ ಮರೆಯದೆ. ದುಡ್ಡಿದೆ ಎಂದು ದೊಡ್ಡವನೆಂದು ಹೇಳಿಕೊಳ್ಳುವ ದೊಡ್ಡ ಸಾಹುಕಾರ ನೀನಲ್ವೋ. ದೊಡ್ಡವನು ತಿರುವ ತುತ್ತನ್ನು ಹಂಚಿಕೊಂಡು ತಿರುವವರೇ ದೊಡ್ಡವರು. ಕಷ್ಟ ಬಂದಾಗ ಕರೆಗೆ ತೋರಿಸಿ ಕಣ್ಣೀರು ಹಾಕುವನೇ ದೊಡ್ಡವರು. ಬಡವರ ಬಾಳನ್ನು ಅರ್ಥೈಸಿಕೊಂಡು ಕಷ್ಟ ಸುಖ ಹಂಚಿಕೊಳ್ಳುವವರೇ ದೊಡ್ಡವರು. ದುಡ್ಡಿನ ಬೆಲೆಯ ಗೊತ್ತಿಲ್ಲದೆ ದುಡ್ಡಿನ ದರ್ಪದಲ್ಲಿ ದೊಡ್ಡನ ತೋರಿಸುವ ದಡ್ಡ ನೀನು. ರೈತರ ಹಣವನ್ನು ಎತ್ತಿ ಹಾಕಿ ಬಡವರನ್ನು ಹೀಯಾಳಿಸಿ ಹರಾಮಿ ದುಡ್ಡಿನಲ್ಲಿ ಅಮೀರನಾಗಿ ಬರ್ತಿರುವ ನೀನೊಬ್ಬ ಆರಾಮಿಕೋರ. ಗಂಭೀರವಾಗಿ ಇದೆಲ್ಲ ಇದ್ದಿದ್ದೆ ವಿಕ್ರಾಂತ್. ನೀನು ಕಲ್ಕಂತಲಿಂದ ಬಂದು ಸುಸ್ತಾಗಿರಬಹುದು. ಒಳಗಡೆ ಹೋಗಿ ರೆಸ್ಟ್ ತೆಗೆದುಕೋ. ಇದರ ಬಗ್ಗೆ ನೀನೇನು ತಲೆ ಕೆಡಿಸಿಕೋಬೇಡ. ಆಯ್ತು, ಹಾಗೆ ಆಗಲಿ. ಗೌಡ, ತೆಗೆದುಕೋ ನಿನ್ನ ಹಣವನ್ನು. ಈ ಸೆಟ್ಟಿನ
ಹಂಗಾರೆ ನೀವು ತುಂಬಾ ಪುಣ್ಯ ಮಾಡಿರಬೇಕು. ನನಗೆ ಸ್ವರ್ಗನೇ ತೋರಿಸ್ಬಿಟ್ಟ ಈ ಶೆಟ್ಟಿ. ಅವಳು ಗುರಿಗಲ್ಲ ನೋಡ್ರಿ, ಸರಿ ಆಗಿದ್ದಾಳೆ. ಶೆಟ್ಟಿ ಮಾತು ಕೊಟ್ರ ಮುಗಿತ್ರಿ ಶಿವ. ನೋಡ್ರಿ, ಯಾರೀ ಅವಿವೇಕಿ? ಹಣವೆಂದರೆ ಹಾಳು ಅಂತ ತಿಳಿದಾನೆ ಈ ನನ್ನ ಮಗ. ಇನ್ಸ್ಪೆಕ್ಟರ್, ನಾಲಿಗೆ ಬಿಗಿದಿಡಿದು ಮಾತನಾಡು. ನನಗೆ ನಾಲಿಗೆ ಬಿಗಿಡಿದು ಮಾತನಾಡಕ್ಕೆ ನೀನು ಯಾರ? ಹುಲಿ, ನಿಮ್ಮ ಪಾಲಿಗೆ ಪುಂಡ ಹುಲಿ, ಎಲ್ಲಿಯ ಹುಲಿ? ಹುಲಿ? ಹಳ್ಳಿಯ ಹುಲಿ. ಸುತ್ತಮುತ್ತ 16 ಹಳ್ಳಿಗಳಿಗೆಲ್ಲ ಗಂಡು ಹುಲಿಯಾಗಿರುವ ಈ ನಮ್ಮ ಪುಂಡಗೌಡರಿರುವಾಗ ನೀ ಯಾವ ಹುಲಿನೇ ಬಚ್ಚ? ನೋಡ್ರೆ, ಇವನ್ ಯಾರ? ಇವನು ಆ ಶಶಾಂಕನ ಸಾಲ ತೀರಿಸಲು ಬಂದ ಬೆಟ್ಟ ದಾನಸೂರ ಕರ್ಣ, ಅವನ ಸ್ನೇಹಿತ ರವಿರಾಜ್. ನೀನ ಬಡವರ ಬಂದ ಅಷ್ಟೆಲ್ಲ ಕಡು. ನಿಮ್ಮಂತ ಕುಕಾರುಗಳಿಗೆ ಯಮನಾಗಿ ಬಂದ ಧರ್ಮಸಿಂಧು. ಇದು ಧರ್ಮದ ಬೀಡಲ್ಲ, ಧರ್ಮದ ಕಾಡು. ಅದೇ ಕಾಡಿನಲ್ಲಿ ವಾಸವಾಗಿದ್ದ ಕಡು ಈ ಧರ್ಮದವನೇ. ನಿನ್ನಂತ ಕೆಟ್ಟ ಮೃಗವನ್ನು ತೊಡೆದು ತಿನ್ನಲು ಒಂದಾಗಿ ಕೂತಿದೆ ಈ ಹಳ್ಳಿಯವನೇ. ಸುಮ್ಮನೆ ಹುಲಿ ಹುಲಿ ಅಂತ ಬಗಳಿದರೆ ಒಂದಿನ ಬಲಿಯಾಗುವೆ ಈ ಸರ್ಪದ ಕೈಯಲ್ಲಿ. ಸುಮ್ಮನೆ ಸಲಹಾ ಮಾಡೋದು ಹೊರಟುವಾಗ ನಿನ್ನ ಕೈಯಲ್ಲಿ ಸಾಲ ತೀರಿಸಲು ಆಗೋದಿಲ್ಲ. ಆ ಶಶಾಂಕನಿಗೆ ಹೋಗಿ ಹೇಳು, ನಿನ್ನ ತಂಗಿನ ಗೌಡನ ಮನೆಗೆ ಕೆಲಸಕ್ಕೆ ಕಳಿಸು ಎಂದು. ಇನ್ಸ್ಪೆಕ್ಟರ್, ಬಾಯಿ ಮುಚ್ಚೋ ಮಗನೇ. ಸರ್ಕಾರ ಕೊಡುವ ಸಂಬಳಕ್ಕೆ ನಿಯತಿನಿಂದ ದುಡಿಯೋದು ಕಲ್ತ್ಕೋ. ಅದನ್ನು ಬಿಟ್ಟು ಇಂಥ ಎಸಿ ಗೌಡನ ಹತ್ರ ನಾಯಿಯಾಗಿ ಬಿದ್ದಿರುವಲ್ಲ, ಆಚೆಗಾಗಬೇಕು ನಿನ್ನ ಜನ್ಮಕ್ಕೆ. ಎಸಿ ಎಸಿ ಕೆಲಸ ಬಿಟ್ಟು ನಿನ್ನ ಹೆಂಡತಿಗೆ ಒಳ್ಳೆ ಗಂಡನಾಗಿ ಬಾಳು. ಬಾಳ್ ಮುಚ್ಚಲೆ ಹಳ್ಳಿ ಹಾಳು ಹುಂಬ. ಹಳ್ಳಿಯ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತನಾಡಬೇಡ ಇನ್ಸ್ಪೆಕ್ಟರ್. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಪ್ರಾಣವನ್ನೇ ಪಣಕ್ಕಿಟ್ಟಿದ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಇದೇ ವೇಳೆ. 100 ಕೋಟಿ ಭಾರತ ಭದ್ರವತಿಗಾಗಿ ಕಾರ್ಗಿಲ್ನಲ್ಲಿ ಹೋರಾಡಿ ಮಡಿದ ಹೋದ ಹುಟ್ಟಿದ ಶಿವ ಬಸವಂತ ಹುಟ್ಟಿದ್ದು ಇದೇ ವೇಳೆ. ನರಗುಂದ ಬಂಡಾಯದಲ್ಲಿ ರೈತನ ಚಳವಳಿಗೆ ಗುಂಡಿಗೆ ಬಲಿಯಾದ ಚಿಕ್ಕ ನರಗುಂದಿ ಈರಪ್ಪ ಹುಟ್ಟಿದ್ದು ಇದೇ ವೇಳೆ. ನಿಮ್ಮಂತ ಕುಕಾರಗಳಿಗೆ ಯಮನಾಗಿ ಹುಟ್ಟಿ ಬಂದ ಈ ರವಿರಾಜ ಹುಟ್ಟಿದ್ದು ಇದೇ ವೇಳೆ. ತೆಗೆದುಕೋ. ಮತ್ತೇನಾದರೂ ನಮ್ಮ ಮೇಲೆ ಹಾರಾಡಲು ಬಂದರೆ ಆ ರಂಬೆಗೆ ಶುರುವಾಯ್ತು ಎಂದು ತಿಳಿದುಕೋ. ನಮ್ಮಿಬ್ಬರ ನಡುವೆ ಕ್ರಾಂತಿಗಳು ಹೊರತೇನೆ. ಹೋಗು ಹೋಗು ಬಡಪಾಯಿ ಹೋಗು. ನಿನ್ನಂತ ಕುನ್ನಿಮರಿಗೆ ಎದುರುವ ಹೇಡಿಯಲ್ಲ ಈ ಶಿವಕಾಂತ ಗೌಡ. ಬಾಯಿಗೆ ಬಂದಂತ ಬಗಳೆ ನಮ್ಮ ಮರ್ಯಾದೆಯನ್ನ ಗಾಳಿಗೆ ದೂರಿಬಿಟ್ಟ ಈ ರವಿರಾಜ. ಇದಕ್ಕೆ ಏನಾದರೂ ಉಪಾಯ ಹುಡುಕಲೇಬೇಕು. ಇಲ್ಲದಿದ್ದರೆ ನಮ್ಮ ಆಟ ಬಯಲಾಟ ಮಾಡಿ ಮಾಡುತ್ತಾನೆ ಅವನು. ಭಯ ಪಡಬೇಡ ಸೂರ್ಯಕಾಂತ್.
ಮನಸ್ಸು ಮಾಡಿದರೆ ಅಸಾಧ್ಯವನ್ನು ಸಾಧ್ಯವಾಗಿ ಮಾಡಬಹುದು. ಹಾಗಾದರೆ ಮುಂದಿನ ಉಪಾಯ ಅದು ಮುಂದಿನ ಅಂಕದಲ್ಲಿ ಹರಿತು ನೋಡು. ಈ ಶಿವಕಾಂತ ಗೌಡನ ಕಾಲಕ್ಷತನವನ್ನು ಅಲ್ಲಿವರೆಗೂ ಕಾದು ಕುಳಿತರೆ ಬರುತ್ತೇನೆ. ಗುಡ್ ಬಾಯ್. ಈ ಶಿವಕಾಂತ ಗೌಡನ ಸಿರಿ ಸಂಪತ್ತಿಗೆ ಸವಾಲಾಕಿ ಕೆಳಗೆ ನಿಂತಿದ್ದ ಹಳ್ಳಿಯವನೇ ಸೌಂದರ್ಯದ ಸಭೆಗನ್ನ ಒತ್ತಿರೋ ಸಹೋದರಿ ಸವಿತಾಳನ್ನು ಅವನ ಎದುರಿಗೆ ಮಾನಭಂಗವನ್ನು ಮಾಡಿ ಸೇಡು ತೀರಿಸಿಕೊಳ್ಳುವುದೇ ಈ ಶಿವಕಾಂತ ಗೌಡನ ಚಾಲಶತನವನ್ನು. ಇನ್ನು ಬರುತ್ತೇನೆ. ಹೇ ತಾಯಿ ಎಲ್ಲಮ್ಮ ದೇವಿ, ಕಾಡು ತಿರುಗಿ ಕಟ್ಟಿಗೆ ಹೊರೆ ಮಾರ್ದು ಈ ಬಡವರ ಹೊಟ್ಟೆಗೆ ಹಿಟ್ಟಿಲ್ಲದಂತಾಯ್ತು. ನಮ್ಮಣ್ಣ ಬಿ ಪದವೀಧರಾದ್ರೂ ನಮ್ಮ ಅಣ್ಣನಿಗೆ ಒಂದು ನೌಕರಿ ಕೂಡ ಸಿಗೋಂತಿಲ್ಲ. ಅಲ್ಲ ತಾಯಿ, ನಮ್ಮ ಅಣ್ಣನಿಗೆ ಏನು ಅನ್ಯಾಯ ಮಾಡಿದ್ದಾನೆ ಅಂತ ನಮ್ಮ ಅಣ್ಣನಿಗೆ ಈ ರೀತಿ ಹಿಂಸೆ ಕೊಡ್ತಾ ಇದೀಯ ನೀನು? ಹೇಳು ತಾಯಿ, ಹೇಳು, ಯಾಕೆ ಈ ರೀತಿ ಅನ್ಯಾಯ ಮಾಡ್ತಾ ಇದೀಯ ನೀನು? ನನ್ನ ಮೇಲೆ ನಿನಗೆ ಕಾರಣ ಇಲ್ವಾ? ನಾವು ಏನು ಬೇಡಿದ್ವಿ? ಆಸೆ ಬೇಡಿದ್ವು, ಅಂತಸ್ತು ಬೇಡಿದ್ವು. ನಮ್ಮಂತ ಹೆಣ್ಣು ಮಕ್ಕಳು ಈ ಭೂಮಿ ಮೇಲೆ ಹುಟ್ಟುವುದಾಗಿತ್ತ? ಹೇಳು ತಾಯಿ, ಹೇಳು. ಹೊತ್ತು ಮುಳುಗೋವರೆಗೂ ಇಂಥ ಕೆಟ್ಟ ಕಾಡಿನಲ್ಲಿ ನನ್ನ ಅಣ್ಣ ಕಟ್ಟಿಗೆ ಮಾರಿದ್ದು ತನ್ನ ಕಾಡಿದೈತೆ ಈ ಬಡವರ ಬಾಳಿಗೆ. ಇಂಥ ಶ್ರೀಮಂತರ ದರ್ಪಕ್ಕೆ ಮಂದವಾಗಿರುವ ಈ ಬಡವರ ಬಾಳನ್ನ ಕಾಪಾಡಲಾರೆಯ ತಾಯಿ, ಕಾಪಾಡಲಾರೆಯ? ತಂಗಿ ಜ್ಯೋತಿ, ತಂಗಿ ಜ್ಯೋತಿ, ಅಣ್ಣ, ಕಾಲಿಗೆ ರಕ್ತವಾಗಿದೆ. ಈ ನಿನ್ನ ಸ್ಥಿತಿಗೆ ನಾನೇ ಕಾರಣವಾದನಮ್ಮ. ನನ್ನನ್ನು ಕ್ಷಮಿಸಿಬಿಡಮ್ಮ, ನನ್ನನ್ನು ಕ್ಷಮಿಸಿಬಿಡು. ಆ ದೇವರು ತುಂಬಾ ಕೆಟ್ಟವನು, ಒಳ್ಳೆಯವರಿಗೆ ಬಡತನವನ್ನು ನೀಡುತ್ತಾನಲ್ವ ಶಶಾಂಕ್? ಇದು ನಮ್ಮ ಪಾಲಿಗೆ ಬಂದದ್ದು ಪಂಚಾಮೃತ ಸಹಿತ. ನಿನ್ನ ಕಾಲಿಗೆ ಮುಂಚುಚ್ಚಿ ರಕ್ತ ಸೋರ್ತಾ ಇದೆಯಲ್ಲಮ್ಮ. ತಗೋ ನನ್ನ ಚಪ್ಪಲಿ. ಬೇಡ ಸೈತಾ, ಬೇಡ. ನೋಡು, ಈ ಚಪ್ಪಲಿ ಹಾಕಿಕೊಂಡ್ರೆ ನಮಗೆ ಬಂದಿರುವ ಈ ಬಡತನ ಜ್ವರ ಕಡಿಮೆ ಆಗುತ್ತೇನು? ಬೇಡ ಸೈತಾ, ನೀವೇ
ಹಾಕು. ಈ ನಿನ್ನ ಬಡತನವನ್ನು ಕಡಿಮೆ ಮಾಡಲು ನಾನು ಚಪ್ಪಲಿ ಕೊಡ್ತಾ ಇಲ್ಲ. ಒಂದು ಹೆಣ್ಣಾದ ನಾನು ಇನ್ನೊಂದಿಗೆ ನಿನ್ನ ಸಂಕಟ ನೋಡಲಾರ್ದೆ ಚಪ್ಪಲಿ ಕೊಡ್ತಾ ಇದ್ದೀನಿ. ನೋಡು ಜ್ಯೋತಿ, ನೀನು ಬೇಡ ಅಂತ ಹೇಳಬಾರ್ದು. ನೀನು ಚಪ್ಪಲಿ ಹಾಕೋದೇ ಹೋಗಿದ್ರೆ ನಿನಗೆ ನನ್ನ ನಾಣೆ ಆಗಿದೆ. ಆಯ್ತು ಸಂತ, ನೀನು ಹೇಳಿದಂತೆ ಆಗಲಿ. ಊಟ ಯಾವಾಗ ಮಾಡಿದ್ನಿ ಏನೋ, ಮನೆಯಿಂದ ಊಟ ತಂದಿದ್ದೀನಿ, ಬಾ ಊಟ ಮಾಡಿ. ಅಲ್ಲ ಸಂತ, ನೀನು ತೋರುತ್ತಿರುವ ಈ ಕರುಣೆ ಪ್ರೀತಿ ನೋಡ್ತಾ ಇದ್ರೆ ನನ್ನ ತಾಯಿ ನನಗೆ ನೆನಪಾಗ್ತಾ ಇದೆ. ಹಿಂದಿನ ಜನ್ಮದಲ್ಲಿ ನೀನು ನನ್ನ ತಾಯಿ ಆಗಿರ್ಬೇಕು. ಕೆಟ್ಟ ಕನಸಿನ ಬಗ್ಗೆ ಈ ಕೆಟ್ಟ ಪ್ರಪಂಚವನ್ನು ದಟ್ಟವಾದ ಕಾಡಿನಲ್ಲಿ ದುಷ್ಟ ಶ್ರೀಮಂತನೆಂಬ ಕೆಟ್ಟ ಮುರುಗಾಳ ಮಧ್ಯ ಈ ಬಡತನದ ಬಂಡಿಯನ್ನು ಹೊತ್ತು ಈ ಬಡವರಿಗೆ ನನ್ನ ತಂಗಿಯ ಸ್ಥಿತಿ ನನ್ನ ಮಾತುಗಳೇ ಮದುವೆ ವಯಸ್ಸಿಗೆ ಬಂದಿರುವ ತಂಗಿಯನ್ನು ಬೆನ್ನಿಗೆ ಕಟ್ಟಿಕೊಂಡು ನಾನು ದುಡಿಲಕ್ಕೆ ಹಚ್ಚುತ್ತಿರುವನಲ್ಲಮ್ಮ, ನಾನು ಪಾಪಿ ಅಣ್ಣನಮ್ಮ. ನಿನ್ನ ಅಷ್ಟೊಂದು ಅಸಹ್ಯಕರನಾದನಮ್ಮ, ನಾನು ಅಸಹ್ಯಕರನಾದ. ಏನು ಮನಸ್ಸನ್ನು ಕಲ್ಪಿಸಿಕೊಂಡು ದಯವಿಟ್ಟು ಒತ್ತೆ ಕೊಡಕ್ಕೆ ಹೋಗಬೇಡಿ ಅಷ್ಟೇ. ಎತ್ತೆಯ ನನ್ನ ಜೀವನವು ಕಟ್ಟಿಯಾಗಿರುವಾಗ ಯಾರೇನು ಮಾಡುವರು ಸವಿತಾ, ಅದು ಎಲ್ಲ ನನ್ನ ದುರ್ದೈವ ಬೀಸಿದ ಕಾಲ. ಈ ಬಡವನಿಗೆ ಮೂಲ ವಿಚಿತ್ರವಾಗಿದೆ ಸವಿತಾ. ಈಗಿನ ಕಲಿಗಾಲ ಇದುವರೆಗೆ ಕಾಡುತ್ತಿತ್ತು. ಕಾಲದ ಶೂಲ, ಈ ಶೂಲದಿಂದಲೇ ಮುಕ್ತಿ ಹೊಂದಿದ ಮೂರ್ಖರಿಗೆ ಕಟ್ಟಿದ ಕೈ ದಿಚ್ಚದಂತಾಗಿದೆ ಸವಿತಾ. ಬಿಸಿಲಿನ ತಾಪ ಹೆಚ್ಚಾಗ್ತಾ ಇದೆ. ಜ್ಯೋತಿನ ಕರ್ಕೊಂಡು ನಿನ್ ಮನೆಗೆ ಹೋಗು. ನೋಡು ಸಂತ, ನೀನು ಹೇಳ್ದಾಗೆ ನಾನು ಚಪ್ಪಲಿ ಹಾಕೊಂಡೆಲ್ಲ, ಆದ್ರೆ ನೀನು ಒಂದ್ಸಲ ನಮ್ಮ ಮನೆಗೆ ಬರ್ಬೇಕು. ಖಂಡಿತವಾಗಿಯೂ ಬರ್ತೀಯಲ್ಲ? ಈಗ ನೀವಿಬ್ರು ಸೇರಿ ಮನೆಗೆ ಹೋಗಿ. ಜ್ಯೋತಿ, ಸವಿತಾ, ನೀವು ಇನ್ನು ಮನೆ ನೋಡಿ, ನಾನು ಬರುತ್ತೇನೆ. ನಿಲ್ಲು ಸವಿತಾ, ಅವಸರವೇಕೆ? ನೋಡಿ ವಿಕ್ರಾಂತ್, ನನಗೆ ದಾರಿ ಬಿಟ್ಟು ನಿಲ್ಲು. ಒಂಟಿಯಾದ ಹೆಣ್ಣಿಗೆ ಅಡ್ಡ ನಿಲ್ಲುವುದು ಗಂಡಸಿನ ಲಕ್ಷಣವಲ್ಲ. ಸರಿಯಾದ ಸಮಯ ನೋಡಿ ಬಂದಿರುವ ಸವಿತಾ. ಈ ನಿನ್ನ ಸೌಂದರ್ಯವನ್ನು ಸವಿಯಲು ಸಾರಾಧಾರನಾಗಿ. ನಾಚಿಗೆಟ್ಟವನೇ, ನೀನು ಮನುಷ್ಯನಲ್ಲ, ಕಾಡು ಹೊಂದಿ ತರ ಕಾಣ್ತಾ ಇದೆಯಾ ನನ್ನ ಕಣ್ಣಿಗೆ. ನೋಡು ವಿಕ್ರಾಂತ್, ನಿನಗೇನಾದ್ರೂ ಮಾನವ ಕುಲದ ಮುಳ್ಳೇನಾದ್ರೂ ಬಡ್ದಿದ್ಯಾದ್ರೆ ಒಂದು ಕ್ಷಣ ಮಾತನಾಡದೆ ಹೊರಟೋಗಿಲ್ಲಿಂದ.
ನೆತ್ತಿಗೇರಿಸಬೇಡ. ಈ ನಿರ್ಜನವಾದ ಕಾಡಿನಲ್ಲಿ ಒಂದು ಹುಳ ಕೂಡ ಸುಳಿವಿಲ್ಲ. ಇಂಥ ಸುರಸುಂದರ ಸಮಯವನ್ನು ಕಳೆದುಕೊಳ್ಳಲಾರೆ ಸವಿತಾ. ಬಾ. ಮುಟ್ಟದಿರು ಮಾನ ಗೆಟ್ಟವನೇ, ನಿನಗ್ಯಾಕೋ ಬಂತು ಇಂಥ ದುರ್ಬುದ್ಧಿ? ಇಂಥ ಹೇಸಿ ಕೆಲಸವನ್ನು ಬಿಟ್ಟು ಕಾಶ್ಮೀರಕ್ಕೆ ಹೋಗಿ ಯುದ್ಧನರು ಮಾಡು, ಅಂದ್ರೆ ಆ ದೇವರು ಮೆಚ್ಚುತ್ತಾನೆ. ಅದನ್ನೆಲ್ಲ ಬಿಟ್ಟು ಹರಾಮಿ ತಿಂದು ಹರಾಮ್ ಕೋರ್ನಂತೆ ತಿರುಗಾಡಿ ತಿಂಡಿ ಬಿಟ್ಟಾಗ ತೋರಿಸಿಕೊಳ್ಳುವ ನಿನ್ನಂತ ನಾಮರ್ಧದಿಂದಲೇ ನಮ್ಮ ದೇಶದ ಸ್ಥಿತಿ ಹೀಗಾಗಿರೋದು. ऊंची आवाज मुझे ना पसंद, समझे? ए विक्रांत, शीशे का घर है तो तेरा, पत्थर का दिल है मेरा. एक ना एक दिन ये पत्थर उड़ जाए तो तेरा शीशे का घर टुकड़े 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 हो जाएगा. ನಿನ್ನ ಮನಸ್ಸಿನಲ್ಲಿ ನೆನೆಸ್ಕೋತಾ ಇರಬೇಕು. ಯಾಕಪ್ಪ ಈ ಊರಿಗೆ ಬಂದೆ, ಯಾಕಪ್ಪ ಈ ಸಹವಾಸ ಮಾಡಿದೆ? ದಿನ ಒಂದು ನಿಮಿಷ ನಿದ್ದೆ ಇಲ್ಲ, ನರಳಿ ನಡೆಸ್ತಾ ಇರಬೇಕು. ಇದು ಸವಿತಾ. कौवा कितने भी ऊंचे उड़े तो कबूतर नहीं बनते, समझे? चीरार बेड़ा ನನ್ನ ಮಗನೇ. ಬಾಯಿ ನನ್ನನ್ನು ಮಾತಿದೆ. ನೀನು ಗಂಡಲ್ಲ ಸಂಡ, ವಿಜಯ ಗಂಡ. ನನ್ನ ಪುಂಡ ಹುಲಿ ಕಾಶ್ಮೀರದಲ್ಲಿ ಯುದ್ಧ ಮಾಡ್ತಾ ಇದ್ದಾನೆ. ಒಂದು ಹೆಣ್ಣಿನ ಮುಂದೆ ಹಾರಾಡ್ತಾ ಇದೆಯಲ್ಲೋ, ನೀನು ಗಂಡ ಅಲ್ಲ ಗಂಡ ನನ್ನ ಮಗ. ಸೊಕ್ಕಿನ ಸೂಳೆ ಅಲ್ಲ, ಇದು ಗರತಿ ಕುಲದ ಹೆಣ್ಣು. ಗಂಡ ಕರೆಯಲು ಬಂದರೆ ಗೆಳತಿ ಗೇಳಿ ಬರುತ್ತೀನಿ ಎಂದು ಹೆಂಡನ ಜೊತೆ ಸರಸವಾಡುವ ನಿನ್ನಂತ ಸೂಳರಷ್ಟಿಲ್ಲ ಈ ಸಮಾಜದಲ್ಲಿ. ಗಂಡ ಚಂಡನೆಂಬ ಮಿಂಡನ ಸುಖ ಹೊಂದುವ ನಿನ್ನಂತ ಬಂಡ ಗಂಡರಷ್ಟಿಲ್ಲ ಈ ಸಮಾಜದಲ್ಲಿ. ಮದುವೆಯಾಗಿ ಪತಿ ಆಧೀನವಾಗದೆ ಆದದ್ದೆನ್ನಷ್ಟಿಲ್ಲ 25ನೇ ಶತಮಾನದಲ್ಲಿ. ಸವಿತಾ, ಒಂದು ಮಾಡದೆ ಕೊಡು ಒಂದು ಮುತ್ತು. ನಿನ್ನ ಗರತಿತನದ ಗಟ್ಟ. ಕತ್ತು ಹಿಚ್ಚಿಕಿದರೆ ಸಿಗಲಾರ್ದು ಆ ನಿನ್ನ ಮುತ್ತು. ಗರತಿತನವೇ ಈ ಸವಿತಾಳ ಸತ್ತು. ಅದನ್ನರಿತು ಹೋಗು ಇಲ್ಲಿಂದ. ಮರೆತು ಹೋಗೋದಷ್ಟೊಂದು ಸುಲಭ ಮಾತಲ್ಲ ಸವಿತಾ. ಈ ನಿನ್ನ ಸೌಂದರ್ಯ ನೋಡಿದರೆ ಮತ್ತೆ ಮತ್ತೆ ಎತ್ತಾಗುವುದು ನನ್ನ ಕಾಮದ ಮತ್ತ. ಮಾಡೋಣ ಪ್ರಳಯದ. ನೋಡು ವಿಕ್ರಾಂತ್, ನನ್ನ ಅಣ್ಣನಿಗೇನಾದ್ರೂ ಈ ನಿನ್ನ ಕೆಟ್ಟ ವರ್ತನೆ ಗೊತ್ತಾದ್ರೆ ಈ ನಿನ್ನ ಪಾಪಿ ದೇಹವನ್ನು ಸೀಳಿ ಬಿಡುತ್ತಾನೆ ಜೋಕೆ. ಯಾವಾಗಲೇ ನಿನ್ನ ಅಣ್ಣ ನನ್ನ ಕಣ್ಣ ಬಂದು ನಿಂತರೆ ತಿಳಿಯೋದು ಅವನ ಬಣ್ಣ. ನನ್ನಣ್ಣ ಹಳ್ಳಿಯ ಹುಲಿ. ಆ ಹುಲಿಯ ಬಾಯಿಗೆ ಬಲಿಯಾಗಬೇಡ. ತಿರುಗಿ ನೋಡದೆ ಹೊರಟು ಹೋಗು ಇಲ್ಲಿಂದ. ನನ್ನ ಅಣ್ಣ ಇನ್ನನ್ನು ಬಂದಿದ್ದಾದ್ರೆ ನಿಲ್ಲುವವನು ನಿನ್ನನ್ನು ಮೆಟ್ಟಿ ಅವನ ಮುಂದೆ ನಿಲ್ಲಬೇಕಾದ್ರೆ ಇರಬೇಕು ನಿನ್ನ ಎದೆ ಗಟ್ಟಿ. ಇಲ್ಲವಾದ್ರೆ ಇಲ್ಲೇ ಆಗುತ್ತೆ ನಿನ್ನ ಸಮಾಧಿ ಗಟ್ಟಿ. ನಿನ್ನಂತ 6 ಎಂಗಳರ ಶೀಲ ಸುಟ್ಟು ಸಮಾಧಿ ನಿರ್ಮಿಸಿರುವ ಈ ಸರದಾರನಿಗೆ
ಕೊಂದಿದ್ದೆ ಆದ್ರೆ ನಿನಗೆ ನನ್ನ ಆಮೆಯಾಗಿದೆ. ಎಂತ ಕೆಲಸ ಮಾಡಿಬಿಟ್ಟಮ್ಮ, ಆನೆ ಹಾಕಿ ನನ್ನ ಕೈಗಳನ್ನೇ ಕಟ್ಟಾಕಿ ಬಿಟ್ಟಲ್ಲಮ್ಮ. ಮತ್ತೇಕ ನಿಲ್ಲಿಸಿದಲೇ ಏಡಿ ಅಲ್ಲವೇ ಕೇಳಿ, ನನ್ನ ತಂಗಿ ತಡೆಯದಿದ್ದರೆ ಈ ಭೂಮಿಗೆ ರಕ್ತ ಚೆಲ್ಲಿ ಹರಿಸಿ ಬಿಡ್ತಿದೆ ರಕ್ತನ ಕೋಡೆ. ಓಡಿ ಹರಿಸುವ ಕಿಲಾಡಿ ಗೌಡನ ಮುಂದೆ ತೋರಿಸು ನಿನ್ನ ಪೌರುಷ. ನಡೆಯಲಾರದು. ತಂಗಿ ಮುಂದಿಟ್ಟ ಹೆಚ್ಚಿ ಹಿಂದಿರಲಾರನಮ್ಮ. ಯಾಕಮ್ಮ ಈ ಈರನ ಗುಂಡಿಗೆಯನ್ನು ನಿಲ್ಲಿಸಿದೀಯ? ಯಾಕಮ್ಮ ಈ ನಿನ್ನ ತಡೆ ಆಗ್ನೆ? ನೀನು ಕೊಲೆಗಾರನಾಗುವುದು ನಿನ್ನ ತಂಗಿಗೆ ಇಷ್ಟ ಇಲ್ಲ ನನ್ನ ತಂಗಿ ನಿನಗೆ ಪ್ರಾಣ ಭಿಕ್ಷೆ ಕೊಟ್ಟಿದ್ದಾಳೆ. ಬದುಕೆ ಮಗಲೇ ಬಣ್ಣ ಬಾಗ್ರೆ ಪ್ರಾಣದಾನ. ಕರಳ ಕುರ್ತೆಯ ಸರಮಾಲೆಯನ್ನು ಹಾಕಿಕೊಂಡು ಸುಂದರಾಗಿಯ ಸಾಮ್ರಾಟದ ಅಧಿಪತಿನಾಗಿ ಹೆಜ್ಜೆಗೊಂದು ಕೊಲೆಗೊಯ್ದಿರುವ ಈಗ ಕಲಿಯುವುದ ಶಕನಿಗೆ ಧರ್ಮವಂತನಾಗಿ ಮೆರೆತಿರುವ ಧರ್ಮಾಧಿಕಾರಿ, ಧರ್ಮದ ನಾಡಲ್ಲ ಕರ್ಮದ ಕಾಡು. ನೀನು ಇಲ್ಲಿ ಧರ್ಮದ ಬೀಜ ಬಿತ್ತಿದರೆ ಅದರ ಪ್ರತಿಯ ಫಲ ಕರ್ಮದ ಫಲ ಕೊಡುತ್ತೆ. ಇದನ್ನು ಅರಿತು ಹೆಜ್ಜೆ ಇಟ್ಟರೆ ಪ್ರಾಣ ಮರಿಯಾಗುವೆ. ಲೇ ಹೆಜ್ಜೆ ಹೇಳಲು ಕಲಿಸಿಕೊಡುವಲ್ಲ ಅಜ್ಜಯ್ಯ ಮಗನೇ, ನಿನ್ನಂತ ಕಾಮಂದನಿಗೆ ಜನ್ಮ ಎತ್ತುತ್ತಾಯೇ ಅಂದಾಗ ನಿನ್ನಂತ ವಲಸುವಾಯಿಂದ ಇಂಥ ಮಾತನ್ನು ಉತ್ತರಿಸಿರುವೆ. ಉತ್ತರಿಸದಿರು ನನ್ನ ತಾಯಿಯ ಸೂಳೆ ಎಂಬ ಶಬ್ದ ಉತ್ತರಿಸದಿರು. ಚಿತ್ರವಾಗುವುದು ವಿಕ್ರಾಂತನ ಛತ್ರದಿಯ ರಾಜ. ಎಳ್ಳಿಗೆ ಹುಲಿಯಾಗಿರುವುದು ಭಟ್ ನಾನಾಗಲ್ಲ. ಲೇ ಕೆಚ್ಚದ್ದಿದೆಯ ಗಂಡದಿಯ ಗರ್ತಿಯ ಮಗನೇ, ಇಂಥ ಭೂಮಿಗೆ ಇಳಿದವ ಅಂದಾಗ ತಿಳಿಯುವುದು ಯಾರು ಹುಲಿ ಯಾರು ಇಲಿ ಅಂದ್ರು. ಈ ವಿಕ್ರಾಂತನ ಪ್ರಳಯ ಪ್ರತಾಪದಲ್ಲಿ ಬಿದ್ದು ಬಲಿಯಾಗಬೇಡ. ಪ್ರಳಯ ಪ್ರತಾಪ ವಿಗ್ರಹ ಇಂದು ನನ್ನ ತಂಗಿ ತಡೆಯದಿದ್ದರೆ ನಿನ್ನ ಪಾಪದ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಈ ಗರ್ತಿಯರಂತಿರುವ ಅಕ್ಕ ತಂಗಿಯರ ಕೊರಳಿಗೆ ಮಾಲಿ ಮಾಡಿ ಹಾಕಿ ಬಿಡ್ತಿದೆ. ಏ ಗರತಿಯ ಸಹೋದರನೇ, ನೀನು ತಿಳಿದಿರುವ ಗರತಿಯರು ಕಾಮದ ಬಾಧ ತಾಳಲಾರದೆ ನಿನಗೂ ಸೆರಗಾಸಲು ಬರುತ್ತಾರೆ. ಬಿ ಕೇರ್ಫುಲ್. ಗುಡ್ ಬೈ. ಅವನಿಗಿನ್ನೂ ಗೊತ್ತಿಲ್ಲ ಅನ್ಸುತ್ತೇನಾ? पानी में रंग नहीं तो होली में क्या मजा, जिंदगी में दुश्मन नहीं तो जीने में क्या मजा. ಅಣ್ಣ ಹೋಗ್ಲಿ ಬಿಡಣ. ವಿವೇಕವಿಲ್ಲದ ಅವಿವೇಕಿಗಳು ಅವಾಚ್ಯ ಉಚ್ಚರಿಸುವುದು ಸ್ವಾಭಾವಿಕ. ಇಂಥವ್ರಿಗೆಲ್ಲ ತಲೆ ಕೆಡಿಸ್ಕೋಬಾರ್ದು. ಬಾರಣ್ಣ ಮನೆಗೆ ಹೋಗೋಣ. ನಡಿ ತಂಗಿ ಹೋಗೋಣ. ಹೂವ ರೀ ಹೂವ, ಮಲ್ಲಿಗೆ ಹೂವ, ಗುಲಾಬಿ ಹೂವ, ಸೇವಂತಿಗೆ ಹೂವ. ಹೂವ ರೀ ಹೂವ ಹೂವ, ಬರ್ರಿ ಬರ್ರಿ ಬರ್ರಿ. ಮುಂದೆ ಕುಂತ ನಿಮ್ಮಂತ ಸ್ಪೆಷಲ್ ಪ್ರೇಮಿಗಳಿಗೆ ಕೆಂಪು ಕೆಂಪು ರೋಜಾ ಹೂವ. ಹೂವ ರೀ ಹೂವ, ಮತ್ತು ವಾದಿಂದ ಹಳ ಹಳಿ ಮಾಡ್ಕೋಬೇಡ್ರಿ. ಇಲ್ಲ ಇದ್ದ ಗೋವಿಂದ 2 ಮೊಳ ಹೂ ತಗಲಿಲ್ಲ ಅಂತ. ಹೂವ ರೀ ಹೂವ ಹೂವ.
ಲವ್ ಅಂತ ಸಾಯ್ಬೇಡ ಗೆಳೆಯ ಹುಡುಗರು ಇದ್ದಂಗ ಬೆಂಕಿ ಹಿಡಿಯ. ಸಾಯ್ಬೇಡ ಗೆಳೆಯ, ಹುಡುಗರು ಇದ್ದಂಗ ಬೆಂಕಿ ಹಿಡಿಯ. ಲವ್ ಮಾಡಿ ಹಾಳಾಗಿ ಹೋಗಬೇಡ ಅಂದ್ರೆ ನನ್ನ ಗತಿಯೆಲ್ಲ ಸಾಯ್ತೀನಿ ಅಂದ್ರೆ. ಏಯ್ ಸಪ್ಪನ್ ಬೆಳ್ಳಿ ಮದು ತೆಗೆಯೋ ಆಂಟಿ ನಮ್ಮ ಮೋನಗೆ ಮಸ್ತನ ಪೀಸ ನಿನ್ನ ನೋಡಿ ಹಾಗೇನ ಸುತ್ತ ನಮ್ಮ ಮೋನಗೆ ಮಸ್ತನ ಪೀಸ ನಿನ್ನ ನೋಡಿ ಹಾಗೇನ ಸುತ್ತ ಹೇ ನನ್ನ ನಿನ್ನ ಸುತ್ತಿ ಪೂರ ಗೊತ್ತ ಹಾಗೇತಿ ನಿನ್ನ ಮನಸ್ಸಿ ಬರಿಯದ ಬೆಟ್ಟ ಹತ್ತೈತಿ ನನ್ನ ನಿನ್ನ ಸುತ್ತಿ ಪೂರ ಗೊತ್ತ ಹಾಗೇತಿ ನಿನ್ನ ಮನಸ್ಸಿ ಬರಿಯದ ಬೆಟ್ಟ ಹತ್ತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಏ ಗೋವಿಂದ ಯಪ್ಪ ನಾ ಏನ್ ರೇಪ್ ಮಾಡಿದ್ರು ಅಂತ ಹಂಗೆ ಅಂಜಬೇಡ, ನಿನ್ನ ಶೀಲಕ್ಕ ನಾ ಏನು ಮಾಡಕ್ಕಿಲ್ಲ. ಹೇಯ್ ತೆಗಿಲೆ ಕೈನ ನಿಮ್ಮಂತ ಹುಡುಗಿಯರ ಕೈ ಹಿಡಿದ ಹಾಳಾಗಕತ್ತೇವ ಈಗಿನ ಹುಡುಗರು. ಒಮ್ಮೆ ಒಳಗೆ ಇಟ್ಕೊಂಡಂಗ ಮಾಡ್ತೀರಿ, ಒಂದು ತೆಗೆದಂಗ ಮಾಡ್ತೀರಿ. ಅಲ್ಲ ನಮ್ಮ ಮನೆಯಿಂದ ಒಂದು ವಿಚಾರ ಮಾಡಕತ್ತೀನಿ, ಇವನ ಬಗ್ಗೆ ಯಾರು ನಾತು ಊಟನ ಮಾಡಿಲ್ಲ ನಾ. ಯಾಕ ಇಲ್ಲ ಹಿಂಗೈತಿ, ಇನ್ನು ಮದುವೆ ಆದ್ಮೇಲೆ ಹೆಣ್ತಿದ್ದು ಹೆಂಗ ಸುದ್ದಿ ಅಂತ ನಮ್ಮದೇನು 2 ದಿನದ ಸಂತೆ ಹೋಗ್ತೀವಿ ನಾವು. ಮದುವೆ ಆಗೈತೆ ನಂದು ಅಂದ್ರೆ ಗುದ್ಲಿ ಪೂಜೆ ಇನ್ನೂ ಆಗಿಲ್ಲ. ಅಲ್ಲ ಮಾಮ ಸ್ವಲ್ಪ ಮನೇಲಿ ವಿಡಿಯೋಗಳು ನೋಡಿ ಸ್ವಲ್ಪ. ಏನದು ಒಳಗೆ ಇಟ್ಕೊಂಡು ನೋಡೋದು, ಕಿತ್ತು ಹೋಗ್ಯೋದು, ಏನ್ ಮಾಡ್ತಾರ ಹುಡುಗಿ? ಮನಸ್ಸ ಹುಡುಗಿ ಮನಸ್ಸ ಒಮ್ಮೆ ಒಳಗಿಟ್ಕೊಂಡಂಗ ಮಾಡ್ತೀರಿ, ಒಮ್ಮೆ ಕಿತ್ತೊಕಟಂಗ ಮಾಡ್ತೀರಿ. ನಿಮ್ಮಂತ ಸಿಕ್ಕರೆ ಏನ್ ಮಾಡ್ಬೇಕು ನಾವು? ನಾವು ಯಾವ್ದಂತ ಕರೆ ಹಿಡಿಯೋನು ನೀವೇ ತಿಂದ ಹೂ ಮಾರಿ ಬದುಕ ಜೀವ ಇದೆ. ನಮ್ಗ ಇಂತ ಹಲಗಡ್ಗಿರಿ ಬರಂಗಿಲ್ಲ. ಗೊತ್ತೈತಿ, ಮೊನ್ನೆ ಗೊತ್ತಾಗೈತಿ ನನಗೆ. ನೋಡ್ ಚಂದನಿ ನಿದ್ರಾಗಿಡ್ಬೇಕಾದ್ರೆ ನನ್ನ ಮನಸ್ಸು ಎಷ್ಟು ಕಷ್ಟಪಟ್ಟೇನಂತ ನನಗ ಮಾತ್ರ ಗೊತ್ತು. ಹೌದು, ನಿನ್ನ ಮನಸ್ಸಿನಾಗ ನನ್ನ ಮನಸ್ಸು ತೆಗೆದ ಅಂತ ಅಡಂಗಿಲ್ಲ. ಆದ್ರ ನೀನು ಒಂದ್ ಸ್ವಲ್ಪ ವಿಚಾರ ಮಾಡು. ಹೌದು ಗೋವಿಂದ, ನೋಡ್ಮಮ್ಮ ನಾನು ಎಲ್ಲ ವಿಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬಂದೀನಿ. ಏನು ನಿನ್ನ ನಿರ್ಧಾರ? ನಾನು ಈ ಜನ್ಮದಾಗ ಮದ್ವಿ ಅಂತ ಆದ್ರೆ ಅದು ನಿನ್ನ ಆಗ್ಬೇಕಂತ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿನಿ. ಆದ್ರೂ ನಮಗ್ ಡೌಟ್ ಚಂದಿನಿ, ಯಾಕಂದ್ರ ಮಂದ್ಯಾಗ ತಂಗಿ ಅಂತ ರಾಕಿ ಕಟ್ಟಿಸಿಕೊಂಡು ಸಂಧ್ಯಾಗ ಸರಸಾಡ ಕಾಲ ಇದು. ಅದ್ರಾಗ ನಿಮ್ಮಂತ ಬಡದ ಬಾಯಿಗೆ ಹಾಕೊಳ್ಳೋರು ನಾವು. ಏ ಸ್ವಲ್ಪ ಚಿತ್ತ ಕೊಟ್ಟ ಕೇಳೋ ನನ್ನ ಚೋರ. ಹೇಳ ನನ್ನ ಚೋರಿ ಚಂದ್ರಿಕ ತೋರಿ. ಆ ಲೈಲಾ ಮಜ್ನು ಮೇಲೆ ಆಣಿ ಮಾಡಿ ಹೇಳ್ತೀನಿ, ಈ ಜನ್ಮದಾಗ ಮದ್ವಿ ಅಂತ ಆದ್ರೆ ಅದು ನಿನ್ನ ಮಮ್ಮ. ಹಂಗಾದ್ರ ಸುರಿಸಿ ಒಂದ್ ಟಬಕ್ ಟಬಕ್ ಇದು ಯಾವುದು ಅದ ನಮ್ಮ ಅಮಚಪ್ಪ ಅಂತ ಕಲಾವಿದ ಇರ್ತಾರ ಅಂತಾರ ನೋಡ ವಿಡಿಯೋ ಅದು. ಒಮ್ಮೆ ಎಲ್ಲಿ ಎಬ್ಸಿ ಇಲ್ಲ ಎಸಿ ಇದೇ ಹುರುಪಿನಾಗ ಹೊಡಿಸೋ ಒಮ್ಮೆ ನೋಡ್ದಾಗ ಹಣ್ಣ
ಸರಬ ಕಣಕ ನೋಡ ಒಮ್ಮೆ ನೀನ ನೋಡಬೇಕ ನನ್ನ ಕಣ್ಣ ಜಿದ್ದಿಗೆ ಬಿದ್ದ ಕುರಿತಳ ದುನಿಯನ್ನ ಜಿದ್ದಿಗೆ ಬಿದ್ದ ಕುರಿತಳ ಒಮ್ಮೆ ನಾನು ಹೋಗಿ ಬರ್ತೀನಿ, ನೀರು ತುಂಬ್ಕೊಂಡ್ ಬರ್ಬೇಕು. ನನ್ನ ರಾಣಿ ಸ್ವಲ್ಪ ತುಂಬಿಕೊಂಡು ಬರೋಂತಿಗೆ ಪಾಣಿ ತಿಳ್ಕೊಟ್ಟು ಕೇಳ ನನ್ನ ವಾಣಿ ಚಾಂದಿನಿ. ನಾ ಇಲ್ಲೇ ಇದೇ ಗುಂಪಿನಾಗ ಹೋಗಿ ಈ ಹೂವೆಲ್ಲ ಮಾರಿ ಇಲ್ಲೇ ಬರ್ತೀವಿ, ನೀನು ಇಲ್ಲೇ ಬಾ. ಅಲ್ಲಿಗೆ ಬಾ ಅಂತ ಎಲ್ಲಿಗೆ ಬರಾಕ ರೆಡಿ ಇದೀವಿ. ಹಂಗಾದ್ರ ನಮ್ಮೂರ ಹಳ್ಳದ ದಂಡಿಗೆ ಬಂದು ಬಿಡಲ್ಲ. ಅದ ಹಳ್ಳ ದಂಡಿಗೆ ಬರ್ತೀನಂತ ಅಲ್ಲೇ ಶುರು ಮಾಡುದು ನನ್ನ ನಿನ್ನ ಪ್ರೇಮ ಪಾಠ. ನಾನು ಹೋಗ್ಬರ್ಲಾ? ಹಾ ಟಾಟ ಟಾಟಾ ಹಿಡ್ಕೊ ಇವ್ರಿಗೂ ಊಟ. ಹತ್ಲಾಗಿದ್ದ ಡ್ರೈವರ್ ಗೋಪಾಲ್ ಬಂದಂಗಾತೈತ್ರಿ. ನನಗೆ ಮುಂಜಾನೆಯಿಂದ ವ್ಯಾಪಾರ ಇಲ್ಲ, ಅವನಿಗೆ ಇವೆಲ್ಲ ಕೊಟ್ಟು ಮಾಡಿಬಿಡೋಣ ಅವನಿಗೊಂದು ವ್ಯವಹಾರ.
ಸಮಾಚಾರ ಹೆಂಗ್ ನಡ್ದೈತ್ರಿ ನಿಮ್ಮ ಹೂವಿನ ವ್ಯಾಪಾರ? ಏನ್ ಕೇಳ್ತಿಲ್ಲ ಗೋಪ್ಯ, ಎಲ್ಲ ಅಜಮಾತಿ ಮಾಡೋ ಪರಿಸ್ಥಿತಿಗೆ ಬಂದೈತೈತ್ ನೋಡಪ್ಪ. ಯಾಕೋ ಅನ್ಸೋದೇನಾಯ್ತು? ಯಾರೇನಾರ ನೋಡೇ ಬಿಡ್ತೀನಿ ಒಂದು ಕೈನ. ನೋಡೇ ನಮ್ಗೆಲ್ಲ ಇದನ್ನೇ ಬರ ಬಂದೈತಿ. ಅಲ್ಲಿ ಗೋಪ್ಯ, ನಿಮ್ಮಂತಾರ ಒಂದ್ 2 ಮೊಳ ಹೂ ತಗಂದ್ರ ನಮ್ಮಂತ ಬಡಜೋಗಳ ಬದುಕಪ್ಪ ಮಗನ. ಹಂಗಾದ್ರೂ ಕೊಟ್ಟು ಬಿಡಲೇ ಒಂದು ಹೂವ. ಹಂಗಾದ್ರ ತಗಂದು ಬಿಡಲ್ಲ ಗೋಪ್ಯ, 2 ಮೊಳ ಹೂ. ಇನ್ನೊಂದೆರಡು ಮೊಳ ಕೊಡು, ಹಂಗೊಂದು ಸ್ಪೆಷಲ್ ಗುಲಾಬಿ ಕೊಡು. ಸ್ಪೆಷಲ್ ಗುಲಾಬಿ ನಿನಗಾಗ್ಲೇ? ಸ್ಪೆಷಲ್ ಗುಲಾಬಿ ಯಾಕೆ? ಯಾವ್ದಾರ ರಟ್ಟಿಗೆ ಲೈನಿಗೆ ಹೊಡಿಯಕತ್ತೇನಪ್ಪ ಮಗನ, ಹಿಡ್ಕೊಂಡು ನೋಡಿದಲ್ಲ ಅಂದು. ಅದೆಲ್ಲ ನಿನಗೂ ತಿಳಿಯೋ ಮಾತಲ್ಲ. ಸಣ್ಣವತಿ ಮಗನ. ಸಣ್ಣವ ನನಗ ಸಣ್ಣವಂದಿ ಮಗನ. ಮಗನ ಆ ವಿಷಯದಾಗ PhD ಮಾಡಿದ ಮಗ ಇದು. ನನಗ ಸಣ್ಣವಂದಿ ಅಂತೂ ನಿನ್ನ ಮಗನ ಒಂದು ಹುಡುಗ ಐತಾನೆ ಈ ಭೂಮಿಯಾಗ. ಅಷ್ಟೊಂದು ಕೀಳಂತ ತಿಳಿಬೇಡಲೇ ಗೋವಿಂದ. ಈ ದೇವರ ಮನೆ ಸರಳ ತಿಳ್ಕೊಬೇಡಪ್ಪ ಮಗನ. ಗೊತ್ತಾಯ್ತು ಹೇಳಪ್ಪ, ನಿಮ್ಮಂತ ಡ್ರೈವರ್ ಮಂದಿ ಹಲಕಾಟಿಗಿರಿ. ಏನು ಗೊತ್ತಾಯ್ತಪ್ಪ ದೇವರ ಮಂದಿ ಅನ್ಕಟ್ಗಿರಿ? ಅಲ್ಲಿ ಗೊತ್ತ ದಾರ್ಯಾಗ ಯಾವ್ದಾರ ಒಂದು ಮುದಿಕ್ ಹೊಂಟ್ರ ತರದ ಮೊಮ್ಮಗ ಬರ್ತೀನಿ ಅಲ್ತೇನಂದ್ರ ಗಾಡಿ ತರದಂಗಿಲ್ಲ ಮಕ್ಕಳು ನೀವು. ಅದ ಒಂದು ಯಾವ್ದಾರ ಹುಡುಗಿ ಹೋಗ್ಲಿ, ಆಕೆ ಕೈ ಮಾಡೋದು ಬೇಡ, ಹಂಗೆ ಹತ್ತಿಸ್ಕೊಂಡು ಹೋಗ್ತಿರಲ್ಲಪ್ಪ ಮಗನ. ಇದಕ್ಕೇನ್ ಹೇಳ್ತೆ? ನಂಬುದು ಸ್ವಂತ ಗಾಡಿ ಅಲ್ಲಪ್ಪ ಮಗನ, ನಾವು ಇನ್ನೊಬ್ಬರ ಮನೆಗೆ ಇದ್ದವ್ರು. ನಿನ್ನಂತಲ್ಲ ಗೋಪಾಲ, ಬೇರೆದಾರ ಸುದ್ದಿ ಹೇಳಿದನಲ್ಲ, ಆ ದೇವ್ರು ನಿನಗೆ ಆಯಸ್ಸು ಆರೋಗ್ಯ ಕೊಟ್ಟು ಚಂದ ಇಡ್ಲಪ್ಪ. ನಾನಿನ್ನ ಬರ್ತೀನಿಪ್ಪ ಗೋಪಾಲ. ಓ ಅದೆಲ್ಲ ಬಿಡು, ಅಟ್ಲೀಸ್ಟ್ ಯಾರ್ ಪಾರ್ಟಿ ಹೇಳಲೆ? ಸರ್ಪ್ರೈಸ್. ಮೂರು ಬೆಗ್ಗಿಗೆ ತಲೆ ಗಿರ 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 ಅಂದಿದೆ. ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ. ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡಿದಳೆ. ಅಯ್ಯೋ ಡ್ಯಾನ್ಸ್ ಮಾಡ್ತಾವಳೆ, ಕಡಕ್ ಸ್ಮೈಲ್ ಕೊಡ್ತಾವಳೆ. ಬೌನ್ಸ ನಾ ಕೇಳಿದಕ್ಕೆ ಕೊಡು ನೀ ಆನ್ಸ, ಯಾಕೆ ಹೇಳು ಈ ಪಾಡಿಷ್ಟು ಸೂಪ. ಇಲ್ಲಿ ಎಲ್ಲ ಹುಡುಗಿರು ಬಾನ್ ಸ್ಟಾರ್ಸ್. Disco lights and lasers, ನನ್ನ ಮೈಯ ಮೇಲಿದೆ blazers. DJ raise some bass up, so we gonna put your hands up. ಇವಳ ನೋಡಣ್ಣ ಎಷ್ಟು ಬೆಳ್ಳಗವಳಣ್ಣ, ಯಾವ ಪ್ಯಾಕೆಟ್ ಹಾಲು ಕುಡಿತಾಳೆ ಕೇಳಬೇಕಣ್ಣ. ನೋಡೋಕೆ ಸಣ್ಣ, ತೂಟಿಗೆ ಹಚ್ಚವಳೆ ಬಣ್ಣ. ನನ್ನ ಹಾರ್ಟಿಗೆ ಬುಲೆಟ್ ನಾಟಂಗ್ ಬಿಡ್ತಾವಳೆ ಕಣ್ಣ. ಬೆಟ್ಟೆಗೆ ಹೋಗೋದೆ ಬೇಡ, ಇಲ್ಲೇ ಇದೆ ಶಿಕಾರಿ. ಇವಳಿಂದ ಬಿದ್ದ ಹುಡುಗ ಪಾಪ ಪರ್ಮನೆಂಟು ಭಿಕಾರಿ. ನಾ ಸೈಕಾದೆ, ಇಲ್ಲಿ ಬಂದು ಸೈಕಾದೆ, ಇವಳು ನೋಡಿ ಸೈಕಾದೆ. ಓ ಮೈ ಗಾಡ್ ಸತ್ತದೆ ಈ ಬೇಬಿ ನೋಡೆ. ಮೂರು ಬೆಗ್ಗಿಗೆ ತಲೆ ಗಿರ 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 ಅಂದಿದೆ. ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ. ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡಿದಳೆ. ಅಯ್ಯೋ ಡ್ಯಾನ್ಸ್ ಮಾಡ್ತಾವಳೆ, ಕಡಕ್ ಸ್ಮೈಲ್ ಕೊಡ್ತಾವಳೆ. ಬೌನ್ಸ ನಾ ಕೇಳಿದಕ್ಕೆ ಕೊಡು ನೀ ಆನ್ಸ, ಯಾಕೆ ಹೇಳು ಈ ಪಾಡಿಷ್ಟು ಸೂಪ. ಇಲ್ಲಿ ಎಲ್ಲ ಹುಡುಗಿರು ಬಾನ್ ಸ್ಟಾರ್ಸ್. ಡಾನ್ಸ್ ಸ್ಟಾಪ್, ಡಿಸ್ಕೋ ಲೈಟ್ಸ್ ಅಂಡ್ ಲೇಸರ್ಸ್, ನನ್ನ ಮೈಯ ಮೇಲಿದೆ ಬ್ಲೇಸರ್ಸ್. DJ raise some bass up, so we gonna put your hands up. ಇದು crazy swimming pool, ಬೀಳರಿಗೆ ಇಲ್ಲ ರೂಲ್. ಬೇಬಿ ಮೇಕ್ ದ ಪಾರ್ಟಿ ಹಾರ್ಡ್, ನಿಂಗೆ ನಾನೇ ಬಾಡಿ ಗಾರ್ಡ್. ಗಂಟೆ 12 ಆಗಿದೆ, ವಾಲ್ಯೂಮ್ ಮ್ಯಾಕ್ಸಿಮಮ್ ಇದೆ. ಪಾರ್ಟಿ ಫುಲ್ಲು ಜೋರಿದೆ, ಬೆಂಗಳೂರು ತುಂಬಾ ಕೂಲ್ ಇದೆ. Check it up,
ಹೋಗೋದು ಬೇಡ ಸ್ವರ್ಗದು ನಿಜೆ ಇದೆ ಸಿಕ್ಕಿದ್ ಕುಡಿದು ನನ್ನ ಟೈಟ್ ಆಗೋದೆ ವಾಟ್ ಅ ಪಾರ್ಟಿ ಲೆಟ್ ದ ಪಾರ್ಟಿ ಗೋ ಆಲ್ ನೈಟ್ ವಾಟ್ ಅ ಪಾರ್ಟಿ ಲೆಟ್ ದ ಪಾರ್ಟಿ ಗೋ ಆಲ್ ನೈಟ್ Hey, yeah, this is Kannada rapper Chandan Shetty. ರವಿರಾಜ ಇಲ್ಲದ ಸಮಯ ನೋಡಿ ಸರಿಯಾದ ಸಮಯಕ್ಕೆ ಪ್ರವೇಶಿಸಿದೆ ಆ ಸವಿತೆಯ ಶೀಲವನ್ನು ಸೆಳೆಯಲು ಸರದಾರನಾಗಿ ರವಿರಾಜ ನನ್ನ ಮನೆಗೆ ಬಂದು ನನಗೆ ಸವಾಲಾಗಿದೆಯಲ್ಲೋ ಬಡವ ನನ್ನ ಮುಂದೆ ಎದೆ ತೊಟ್ಟಿ ಮಾತಾಡಿದ ನಿನ್ನ ತಂಗಿಯ ಶೀಲವನ್ನು ಸೆಳೆದರೆ ನನ್ನ ಹೆಸರು ಶಿವಕಾಂತ ಗೌಡನೇ ಅಲ್ಲ ರವಿರಾಜನ ರೋಷ ಶಿವಕಾಂತ ಗೌಡನ ಪ್ರವೇಶ ಸವಿತೆಯ ಸೊರಗದಲ್ಲಿ ತುಂಬಿದೆ ಬಾರಿ ಪಾಪದ ವಿಷ ಆಗ ರವಿರಾಜನ ಬಾಳು ನಾಶ ಅಂದಾಗ ಸಿಗುವುದು ನನ್ನ ಮನಸ್ಸಿಗೆ ಸಂತೋಷ ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದಿದೆಯಲ್ಲ, ನಾಚಿಕೆ ಬರಲಿ ಹೇಸಿ ಜನ್ಮಕ್ಕೆ. ನನ್ನ ಮೋಡಿ ನಿನ್ನ ಮೇಲೆ ತೀರಿಸಿಕೊಳ್ಳುವೆ ನನ್ನ ಸೇರಿನ ಕಿಡೆ ಆಗ ಹಾಗಾಗುವನು ನಿನ್ನ ಅಣ್ಣ ಬುದ್ಧಿಗೇಡಿ ಕವಿತಾ ಘಟ ಬಿದ್ದು ಹೋದರು ಆಟ ಬಿಡಲಾರದು ಈ ಘಟ ಸರ್ಪ. ನನ್ನ ಮೇಲೆ ಸೇರಿದ್ರೆ ಅವನ ಮೇಲೆ ತೀರಿಸ್ಕೊಳ್ಳೋಗೋ ಹೇಳಿ. ಅದನ್ನೆಲ್ಲ ಬಿಟ್ಟು ಒಂಟಿ ಹೆಣ್ಣನ್ನ ಬಲಾತ್ಕಾರ ಮಾಡಲು ಬಂದಿದ್ದೇನೋ ಕೇಳಿ. ನನ್ನ ಮೋಡಿ ನಿನ್ನ ಮೇಲೆ ತೀರಿಸಿಕೊಳ್ಳುವೆ ನನ್ನ ಸೇಡಿನ ಕಿಡಿ ಆಗ ನಿನ್ನಣ್ಣ ರವಿರಾಜ ಆಗುವನು ಬುದ್ಧಿಗೇಡಿ.
ಎಲ್ಲ ಸೊಕ್ಕಿನ ಸುಳೆ ಇಲ್ಲಿ ಹೊರಗೆ ಹುಟ್ಟಿದ್ದೇ ನಿನಗೆ ದೊಡ್ಡ ತಪ್ಪು. ಇನ್ನ ಮೇಲೆ ಮಾಡುವೆ ನಿನ್ನ ದೇಹದ ಒಬ್ಬ ಅಣ್ಣ. ಈಗ ಹಾಗೇನೋ ಈಗ ಬದಲಾಯಿಸುವೆ ನಮ್ಮ ಅಣ್ಣ. ಕೋಲು ಮಿಂಚಿನಂತೆ ಒಳೆಯುತ್ತಿರುವ ಈ ನಿನ್ನ ರೂಪರಾಶಿಗೆ ಹಚ್ಚುವೆ ಕಾಮದ ಕಿತ್ತು. ಹರಿಯೋದರೆ ನಿನ್ನ ಸೌಂದರ್ಯದ ಹಚ್ಚುವ. ಮತ್ತೆ ಬಂದೇ ಬರುತ್ತೇನೆ. ಅಂತ ನೀನು ಕಾಮರದ ಶಾಪಿಗೆ ನನ್ನನ್ನು ಬಲಿ ಮಾಡಿ ಹೋಗ್ಬಿಟ್ಟೆಲ್ಲ ನೀನು. ನಿನ್ಗೆ ಆಗನ್ನ ನನ್ನ ಮುಖ ತೋರಿಸ್ಲಿ. ನನ್ನನ್ನಂದ್ರು ಅಂತಂತವರೆಲ್ಲ ಧರ್ಮದ ಪುಂಡ ಹುಲಿಗಳು ಅಂದಾಗ ಅನ್ನ ಆ ಗೌಡನಿಗೆ ನನ್ನ ಹೃದಯದ ಗಾಯ ಬಲಿಯಾಗಿ ಹೋಯಿತಲ್ಲ, ಬಲಿಯಾಗಿ ಹೋಯಿತು. ನನ್ನ ಅಣ್ಣಂದಿಗೆ ನನ್ನ ಪಾಪಿ ಮುಖ ನಕ್ಕಾಗಿ ತೋರಿಸ್ಲಿ. ಇಲ್ಲ, ನನ್ನಂತ ಪಾಪಿ ಭೂಮಿ ಮೇಲೆ ಬದುಕಿರಬಾರ್ದು. ಲೇ ಗೌಡ, ನನ್ನ ಅಣ್ಣಂದಿರ ಮಾತ್ರ ನಿನ್ನ ಸುಮ್ಮನೆ ಬಿಡೋದಿಲ್ಲ. ನನ್ನ ಅಣ್ಣಂದಿರ ಸುಮ್ಮನೆ ಬಿಡೋದಿಲ್ಲ. ಈ ನಿನ್ನ ತಂಗಿಯನ್ನ ಕ್ಷಮಿಸಿ ಬಿಡಣ್ಣ. ಈ ನಿನ್ನ ತಂಗಿಯನ್ನ ಕ್ಷಮಿಸಿ. ಸವಿತಾ,
ಹೊಲಕ್ಕೆ ಹೋಗಿ ಸುಸ್ತಾಗಿ ಬಂದಿದ್ದಮ್ಮ. ನಿಮ್ಮ ಅಣ್ಣನಿಗೆ ಸ್ವಲ್ಪ ಮಜ್ಜಿಗೆ ತೆಗೆದುಕೊಂಡು ಬಾರಮ್ಮ. ಬೇಗ ಬಾ ಮಾ ತಂಗಿ. ಯಾಕಮ್ಮ ಇಲ್ಲಿ ಮಲಗಿದೆಯಾ? ಇದೇನಮ್ಮ ನಿನ್ನ ಬಾಯಿಗೆ ರವನ್ನ? ಏನಾಯ್ತಮ್ಮ? ಲೇ ಗೌಡ, ಸವಿತಾ, ಹೇಳಮ್ಮ ಏನಾಯ್ತು ನಿನಗ? ಓಹೋ, ನಿದ್ದೆ ಮಾಡ್ತಾ ಇದೀಯಾ? ಮಾಡಮ್ಮ. ಏನಾಯ್ತಮ್ಮ ತಂಗಿ? ಅಯ್ಯೋ ಸವಿತಾ, ಅಯ್ಯೋ ತಂಗಿ, ಏನಾಯ್ತಮ್ಮ ನಿನಗ? ಅಯ್ಯೋ ತಂಗಿ, ಹೇಳಮ್ಮ. ಅಯ್ಯೋ ಹುಚ್ಚ, ನಾನಪ್ಪ ಹುಚ್ಚ. ನೀನು ಹುಚ್ಚ. ಶಶಾಂಕ, ರವಿರಾಜ ಸವಿತಾಗೆ ಏನಾಗಿದೆಯೋ? ಸವಿತಾ ಏನಾಗಿದೆಯಣ್ಣ? ಮಾಡಿಕೊಂಡಿದ್ದಾಳಮ್ಮ ಗೌಡ. ಅಣ್ಣ, ಸತ್ತು ಶಾಲೆಗೆ ಲಾಲಿ ಆಡ್ತೀಯಲ್ಲೋ ಹುಚ್ಚಪ್ಪ. ಯಾರಿಗೆ ಯಾರು ಏನೂ ಆಗಿಲ್ಲ. ಇಲ್ಲಿ ನನ್ನ ತಂಗಿ ನಿದ್ದೆ ಮಾಡ್ತಾವಳೆ, ನಾನು ಲಾಲಿ ಆಡ್ತಾ ಇದ್ದೀನಿ ಅಷ್ಟೇ.
ಯಾರು ಸತ್ತೋಗಿದ್ದಾರೆ? ನೀನು ಸತ್ತೋಗಿದೀಯಾ? ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ. ರವಿರಾಜ ಚೆನ್ನಾಗಿ ನೋಡು, ಸವಿತಾ ಸತ್ತು ಹೋಗಿದ್ದಾಳು. ನೀನು ಸತ್ತೋಗಿದೀಯಾ? ಇನ್ನೊಂದು ಸಾಲಿ ನನ್ನ ತಂಗಿಗೆ ಏನಾದ್ರೂ ಅಂದರೆ ಕೊಚ್ಚಾಗಿ ಬಿಡ್ತೀನಿ ಮಗನೇ, ಕೊಚ್ಚಾಗಿ ಬಿಡ್ತೀನಿ. ರವಿರಾಜ ಚೆನ್ನಾಗಿ ನೋಡು. ಸರಿಯೋ, ನನ್ನ ತಂಗಿನ ಮುಟ್ಟಬೇಡ, ಅವಳು ನಿದ್ದೆ ಮಾಡ್ತಾ ಇದ್ದಾಳೆ ಅಷ್ಟೇ. ನಾನು ಕಣವ ನಿನ್ನ ಗೆಳೆಯ ಶಶಾಂಕ. ಯಾರೋ ನೀನು ಗೆಳೆಯಂತೆ ಗೆಳೆಯ. ನಿದ್ದೆ ಮಾಡ್ತವಳೆ ಇವಳೇ ಯೋಪನ ಮಗ. ತಂಗಿ, ನೀನೇನು ಬೇಸರ ಮಾಡಿಕೊಳ್ಳಬೇಡಮ್ಮ. ನಾನು ನಿನಗೆ ತಿನ್ನೋದಕ್ಕೆ ಹಣ್ಣು ಏನಾದ್ರು ತೆಗೆದುಕೊಂಡು ಬರ್ತೀನಿ ತಂಗಿ. ಜ್ಯೋತಿ, ಇದೇ ಸರಿಯಾದ ಸಮಯಮ್ಮ. ಅವನು ಸವಿತಾ ಅಂತ್ಯಕಾರ ಇರಲೇಬೇಕು. ಸವಿತಾಳ ಮುಖ ನೋಡಿದ್ರೆ ನನಗೆ ದುಃಖ ಉಕ್ಕಿ ಬರ್ತಾ ಇದೆಯಣ್ಣ, ದುಃಖ ಉಕ್ಕಿ ಬರ್ತಾ ಇದೆ. ಏನು ಮಾಡುವುದು ತಂಗಿ? ಇದು ನನ್ನ ಇದೆಯ ಬೇಯಿಸಿದ ಜಾಲ. ಜಾಲವಿದೆಯಾಟ ಬಲ್ಲವನಮ್ಮ ಈ ಜಗದಲ್ಲಿ. ರವಿರಾಜ ಹುಚ್ಚನಾಗಿ ತಿರುಗುತ್ತಿದ್ದಾನೆ ಅಂದಾಗ ಸವಿತಳ ಸಮಾಧಿ ಮಾಡುವರು ಯಾರು? ಹೇಗಾದರೂ ಮಾಡಿ ದುಃಖವನ್ನು ಮನದಲ್ಲಿ ನುಂಗಿ ಮುಂದಿನ ಕಾರ್ಯ ನಡೆಸೋಣ. ಹಾಗಾದ್ರೆ ಹೊತ್ತಿಕೊಳ್ಳೋಣ ಸವಿತಾಳನ್ನ. ಆಯ್ತಮ್ಮ. ಶಶಾಂಕ, ಬಾ ರಂಜಿತ್, ಬಾ. ಏನಾಗಿದೆ ನನ್ನ ತಂಗಿಗೆ? ಯಾಕೆ ಶಶಾಂಕ್, ಏನಾಯ್ತು? ಆತ್ಮಹತ್ಯೆ ಮಾಡಿಕೊಂಡಿದ್ದಳಪ್ಪ ನಿನ್ನ ತಂಗಿ. ತಂಗಿ ಆತ್ಮಹತ್ಯೆ ಯಾಕೆ ಮಾಡಿಕೊಂಡಮ್ಮ ತಂಗಿ? ಇಲ್ಲ, ನನ್ನ ತಂಗಿ ಸತ್ತಿಲ್ಲ. ತಂಗಿ ಸವಿತಾ, ನಾನು ನಿನ್ನ ಮೀಸರನ್ನ ಬಂದಿರುವ ತಂಗಿ. ಕೇಳಮ್ಮ ಸವಿತಾ. ಹೌದು ರಂಜಿತ, ಸತ್ಯವಾಗಿ ಹೇಳುತ್ತಿದ್ದೇನೆ, ಸವಿತಾ ಸತ್ತು ಹೋಗಿದ್ದಾಳ ಕಣೋ. ನನಗೆ ನಮ್ಮ ತಂಗಿ ಸವಿತಾ ಕೇಳಮ್ಮ. ನನ್ನ ಮಲ್ಲಿಗೆ ಬರ್ತಾಳಮ್ಮ. ನಿನಗಿಷ್ಟವಾದ ಸೀರೆಯನ್ನು ತಂದಿರುವ ತಂಗಿ. ಈ ಸೀರೆಯನ್ನು ಹುಡುಕಿಕೊಂಡು ನಿನ್ನ ನಗುಮುಖ ತೋರ ತಂಗಿ ಸವಿತಾ. ಹೇಳಮ್ಮ. ಬಂಗಾರದಂತ ತಂಗಿ,
ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಿಜ ಹೇಳು ಶಶಾಂಕ್, ನನ್ನ ತಂಗಿ ಏನಾಗಿದೆ? ನಿಜ ಹೇಳು. ಸವಿತಾ, ಸತ್ತು ಹೋದವಳು ಆತ್ಮ ಮತ್ತೆ ಮರಳಿ ಬರುವಳೇನು? ಇಲ್ಲ, ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಈ ಮಾತು ನಾನು ನಂಬಲಾರೆ. ಸವಿತಳ ಶೀಲ ಹಾಳು ಮಾಡಿ ಬಿಟ್ಟಿದ್ದಾನಪ್ಪ. ಏನು ನೀನು ಮಾಡುತ್ತಿರುವ ಕೆಲಸ? ನಿನ್ನ ತಂಗಿಯನ್ನು ನಡಬೀದಿಯಲ್ಲಿ ಹಾಕಿ ಹೊರಟಿರುವಲ್ಲೋ? ಅಯ್ಯೋ, ನನ್ನ ಮುದ್ದು ತಂಗಿ, ನನ್ನನ್ನು ಕ್ಷಮಿಸಿಬಿಡ ಮಾ ತಂಗಿ. ನಾನು ಈ ಊರಿಗೆ ಬರುತ್ತಲೇ ನಿನ್ನ ಹಣವನ್ನು ನೋಡುವಂತಾಯ್ತೆ. ಅಯ್ಯೋ ತಂಗಿ, ನಿನ್ನ ಜೀವ ನೆನೆಸಿ ನಾನು ಕಾರಿಯಲ್ಲಿ ನಿನ್ನ ಓಡಿ ಬಂದೆ. ಆದರೆ ನೀನಿಲ್ಲಿ. ಅಯ್ಯೋ ತಂಗಿ. ನಿನ್ನ ತಂಗಿ ಮತ್ತೆ ಬರಬಾರದು. ನಿನ್ನ ಹುಚ್ಚನಾಗಿ ತಿರುಗುತ್ತಿದ್ದಾನೆ. ಈಗಾದರೆ ಹೇಗೋ? ಶಶಾಂಕ, ಏನು ನೀನು ಹೇಳುತ್ತಿರುವ ಮಾತು? ಹೌದಪ್ಪ, ನಿನ್ನ ತಂಗಿಯ ಸ್ಥಿತಿಯನ್ನು ಕಂಡು ಕೈಲಾಸ ಪ್ರಜ್ಞವನ್ನ ಕಳೆದುಕೊಂಡು ಇದೆಂತ ಪರಿಸ್ಥಿತಿ ತಂದೊಡ್ಡಿದೆ ನನ್ನ ತಾಳಿಗೆ. ಹೇ ಭಾರತ ಮಾತೆ, ನಾನೇನು ತಪ್ಪು ಮಾಡಿದೆ? ನಿನಗಾಗಿ ಹಗಲು ಇರುಳು ಎನ್ನದೆ ಹೋರಾಡಿದೆ. ಆದರೆ ನೀನಿಲ್ಲಿ ಮಾಡಿರುವುದಾದರೂ ಏನು? ಮುಟ್ಟಿನಂತ ನನ್ನ ತಂಗಿಯನ್ನು ಬಲೆ ತೆಗೆದುಕೊಂಡು ಬಿಟ್ಟಿಯಲ್ಲ. ಇದು ನ್ಯಾಯವೇನಮ್ಮ? ಇದು ನ್ಯಾಯವೇನಮ್ಮ? ತಂಗಿ, ಈ ಸೀರೆ, ಈ ಊರೆಲ್ಲ ನಿನ್ನ ಸೇವಕಿ ಶೃಂಗಾರ ಮಾಡುವಂತಾಯ್ತೆ ತಂಗಿ. ಅಯ್ಯೋ, ನೀನು ಹೀಗೆ ಆಗ್ತಾರೆ ಹೇಗೋ? ಸಮಾಧಾನ ಮಾಡಿಕೊಳ್ಳಲು ಸಮಾಧಾನ ಮಾಡಿ. ಹೇಗೆ ಸಮಾಧಾನ ಮಾಡಿಕೊಳ್ಳಲಿ ಶಶಾಂಕ್? ಹೇಗೆ ಸಮಾಧಾನ ಮಾಡಿಕೊಳ್ಳಲಿ? ಈ ನನ್ನ ಮುದ್ದು ತಂಗಿಯ ಮುಖವನ್ನು ನೋಡಿದರೆ ಆ ಗೌಡನ ಗುಂಡವನ್ನು ಹಾರಿಸಲಾಗುತ್ತಿದೆ ನನ್ನ ಮನ. ಬೇಡ ರಣಜಿತ, ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟರೆ ನಿನ್ನ ತಂಗಿಯನ ಬೀದಿ ಪಾಲಾಗೋದು. ಮೊದಲು ಸವಿತಳ ಶವ ಸಂಸ್ಕಾರಕ್ಕೆ ಏರ್ಪಾಟು ಮಾಡೋಣ. ಹೌದು, ಅಣ್ಣ ಹೇಳೋದು ಸರಿ ಇದೆ ರಣಜಿತ್. ನೋಡಿ, ನೀವು ಮೊದಲು ಸಮಾಧಾನ ಮಾಡ್ಕೊಳ್ಳಿ. ತಂಗಿ, ನಗುತ್ತೈತಿ ದೈವ ಹಲ್ಲಿ, ಅಳುತ್ತೈತಿ ಜೀವ ಇಲ್ಲಿ. ನಗುತ್ತೈತಿ ದೈವ ಹಲ್ಲಿ, ಅಳುತ್ತೈತಿ ಜೀವ ಇಲ್ಲಿ. ವಿಧಿಯಾಟ ಕಲ್ಲೋ
ಕರ್ಕೊಂಡು ಹೋಗುತ್ತಿರುವರು ಅವಳು ನನ್ನ ತಂಗಿ, ನನ್ನ ಬಂಗಾರದ ತಂಗಿ. ಕೆರಿ ಮಂಡಿನ ಮೇಲೆ ಕುಂತಾಳು, ಕಣ್ಣು ಹೊಡೆದು ಸನ್ನೆ ಮಾಡಿ ಕರಿತಾಳು ನಮ್ಮ ಚಾಂದಿನಿ. ಒಟ್ನಲ್ಲಿ ಚಾಂದಿನಿ ಗುಂಗಿನಾಗ ಈ ಹೂವಿನ ವ್ಯಾಪಾರ ಹೆಂಗ್ ಮಾಡೋದನ್ನೋದು ಮರ್ತೇ ಬಿಟ್ಟಿ ನೋಡ್ರಿ. ಅದ್ರಾಗ ಶೆಟ್ಟಿ ಒಬ್ಬ ಹಂಗೆ ಅನ್ನತ್ತೇನ್ರಿ, ಬುತ್ತಿ ಕಟ್ಕೊಂಡ ಬರ್ಲಿ ಆ ಮಗ ಶೆಟ್ಟಿ, ತಲೆಗೆ ಡಬ್ಬ ಹಾಕ್ತೀನಿ ಹೂವಿನ ಬುಟ್ಟಿ. ಏನ್ ವಿಚಾರ ಮಾಡಿದ ನನ್ನ ಚಿನ್ನ, ನಿನ್ನ ಚಿಂತಾಗ ಸಬ್ಲಾಗೈತಿ ನನ್ನ ಚೆನ್ನ. ಚಾಂದಿನಿ, ನಮ್ಮಂತ ಹರಿಯದ ಹುಡುಗರಿಗೆ ನಿಮ್ಮಂತ ಹರಿಯದ ಹುಡುಗಿಯರ ಚಿಂತೆ ಬಿಟ್ರ ಬೇರೆ ಏನಿರ್ತೈತಿ? ನೀ ಹೇಳೋದು ಖರೆ ಐತಿ. ಈಗಿನ ಕಾಲದ ಹುಡುಗರು ಅಂತ ಪಕ್ಕ ಪೋರ್ಟ್ ಅಂತೀನಿ ನನ್ನ ಮಕ್ಕಳು. ಕೇಳಂಗಿಲ್ಲ, ಬರೀ ನಮ್ಮಂತ ಹರಿಯಾದ ಹುಡುಗಿಯರ ಗುಂಗನಾಗ ಗಾಂಜಾ ಸೇದೋದು, ಸೇಂದಿ ಕುಡಿಯೋದು, ಅದ್ರಾಗ ಏನೋ ಹೊಸದಾದ ಒಂದು ಬಂದೈತಲ್ಲ, ಯಾವ್ದು ಅಂದ್ರೆ ನೀ ಅಂತ ಮಲ್ಲ ಹುಡುಗ ಗೊತ್ತಾಗ್ತ. ನಾವು ನಿಸರ್ಗಾಗ ನಮ್ಮಂತ ಹರಿಯಾದ ಹುಡುಗರಿಗೆ ಕಣ್ಣು ಹೊಡೆದು ಸನ್ನೆ ಮಾಡಿ ಬಿಡ್ತಾರ. ಅಲ್ಲ ಚಾಂದಿನಿ, ಏನು ಹುಡುಗರು ಅಷ್ಟ ಆಚಾರ ವಿಚಾರ ಹೇಳಕತ್ತೀಯಲ್ಲ, ನನ್ನ ನೋಡಿ ಹೆಂಗ ಅಮಾಯಕ ಗಂಟು ಬಿದ್ದ. ಅಲ್ಲ ಚಾಂದಿನಿ, ಹೆಣ್ಣು ಎಷ್ಟು ಸೂಕ್ಷ್ಮ ಇರುತ್ತ ಅಂದ್ರೆ ಅಷ್ಟು ಸುಮಾರು ಇರುತ್ತ ಯವ್ವ. ಹೆಣ್ಣಂದ್ರೆ ಹೆಂಗಿರ್ಬೇಕು? ಗಂಡಿಗೆ ಯಾವತ್ತಿದ್ರು ಹಂಗಲ್ಲ, ಗಂಡಿಗೆ ಯಾವತ್ತು ತಿಳಿಬಾಗಿರ್ಬೇಕು. ಅದ ಹೆಣ್ಣಿನ ಲಕ್ಷಣ. ಅದನ್ನ ಬಿಟ್ಟು ರಾಜಕೀಯ ಮಾಡಿದೆ, ಗಂಡು ಹುಡುಗರ ಜೊತೆ ಪಾರ್ಟಿ ಮಾಡಿದೆ ಅಂದ್ರ ಇದು ನಮಗೆ ಸೇರಿಕೆ ಬರಲ್ಲ. ಮಾತ ನೋಡ ಚಾಂದಿನಿ, ಅದ ಪುಣ್ಯತಿನ ಗಿತ್ತು ಮಾಡಿಟ್ಟದ್ದು ಇಟ್ಟು ಹೊಲಸಾಗೈತಿ. ಈಗ ನಾವು ಅನುಭವಿಸಕತ್ತೀವಿ. ಅಲ್ಲ ಚಾಂದಿನಿ, ಈ ಇಲೆಕ್ಷನ್ ಅಂತ ಬಂತಂದ್ರ ಮನ್ಯಾಗ ಗಂಡಗ್ ಸಹಿತ ಹೇಳಂಗಿಲ್ಲ, ಹಂಗ ಕೊಟ್ಟು ಬಿಟ್ಟಿರ್ತಾರ ಈ ರಾಜಕೀಯ ಸ್ತ್ರೀಯರು. ಅಂದ್ರೆ ಏನ್ ಮಾವ, ನಿನ್ನ ಮಾತಿನ ಪ್ರಕಾರ ಹೆಣ್ಣು ರಾಜಕೀಯ ಮಾಡೋದು ತಪ್ಪಂತ ಏನು ಹೇಳ್ತೀಯಲ್ಲ ಚಾಂದಿನಿ? ಹೆಣ್ಮಕ್ಳಿಗೆ ವಲಸ ರಾಜಕೀಯ ಯಾಕಬೇಕ? ಕರೆಕ್ಟ್ ಐತಿ ನಿನ್ನ ಮಾತು, 100ಕ್ಕೆ 100 ಸತ್ಯ ಐತಿ ಮಾವ. ಹೆಣ್ಣಾಗಿನೇ ಇರ್ಬೇಕು, ಗಂಡಾಗಿನೇ ಇರ್ಬೇಕು. ಇನ್ನೊಂದು ಮಾತೈತಿ, ಗೊತ್ತೈತೇನು? ಗೊತ್ತಿಲ್ಲ. ಅದು ನಿನಗೆ ಗೊತ್ತಿಲ್ಲ, ನಾನು ಹೇಳ್ಬೇಕಂತ ಹೋಗ್ಬಿಡು ಪಾಪನ ಸಣ್ಣ ಮಂದಿ. ಗೊತ್ತೈತೇನು? ಹೇಳ ಇನ್ನು ಮುಂದೆ ನಾನು ಮುಂದಿನ ಇಲೆಕ್ಷನ್ ನಮ್ಮಪ್ಪ ನನ್ನ ಇಲೆಕ್ಷನ್ ನಿಂದ್ರಿಸ್ತೀನಿ ಅಂತ ಹೇಳಿದ್ದಪ್ಪ. ನಾನು ಒಟ್ಟ ನಿಂದ್ರುದಿಲ್ಲಪ್ಪ. ನೀ ಯಾಕೆ ಅಂತ ಚಾಂದಿನಿ? ನಾ ಏನಾರು ಇಲೆಕ್ಷನ್ ನಿಂತ ಕುಂತೋರೆಲ್ಲ ನನಗ ಜಡಿತಾರ. ಅದು ಹಂಗೇನಲ್ಲ, ಪಾಳಿ ಹಚ್ಚಿ ಜಡಿತಾರ. ಮತ್ತೆ ಅಲ್ಲ 10 ಸಲ
ಗಂಡ ಆಗಮದಿ ಮುಂದೆ ನಾನ್ ನಿನ್ ಜೊತೆಗೆ ಚೆನ್ನಾಗಿ ಬಾಳೆ ಮಾಡ್ತೀನಿ ಹೆಂಡತಿಯಾಗಿ. ಒಟ್ಟ ಏನು ಇಲೆಕ್ಷನ್ ಐತಿ ರಾಜಕಾರಣಿ ಮಂದಿ ಬೇನ ಒಟ್ಟ ಹಾಕೋದಿಲ್ಲ. ಇವ್ ನಾವು ನಿನಗೆ ಏನು ಗೊತ್ತಿಲ್ಲದ್ರು ನಾ ಮಾಡ್ತೀನಿ. ಒಟ್ಟು ನಿನ್ನ ಮದುವೆ ಎಲ್ಲ ಹುಡುಗರು ನಿನಗೆ ಒತ್ತಾಗ ಪಾಳ ಹಚ್ಚಿರ್ತಾರ. ನಾನು ನಿನಗೆ ಒತ್ತೀನಿ ಓಟು. ಮತ್ತ ಅವ್ರು ಒತ್ತಿದ ಮೇಲೆ ಯಾಕಂದ್ರೆ ಅವ್ರು ನೋಡಿರ್ತಿ ಅವಾಗ ಸರ್ವಿಸ್ ಆಗಿರ್ಬೇಕು. ಅವಕ್ಕೆ ಮೊದಲು ನೀ ಓಟು ಜಡಿ ಅದಕ್ಕೆ ಗಂಡಸ್ ಅಂತಿನ್ನ. ಅವ್ರಕಿನ ಮಾಡಲ್ಲ ನಾನೇ ಒತ್ತೀನಿ ಹಂಗ. ಹೌದಾ? ಓಟ ಓಟ್ ಇಲ್ಲಪ್ಪ, ನಾ ಒಟ್ಟ ಇಲೆಕ್ಷನ್ ನಿಂದಿರೋದಿಲ್ಲ ಅಂತ ಹೇಳಿದಲ್ಲ. ನಮ್ಮ ಅಪ್ಪ ಹೇಳ್ಬಿಡ್ತ ನನಗಿಂತ ಉಸಾಬ್ರಿ ಎಲ್ಲ ಬ್ಯಾಡ ಅಂತೇಳಿ ಚೆನ್ನಾಗಿ ನಿನ್ನ ಹೆಂಡತಿ ಆಗಿ ಮುಂದೆ ಬಾಳೆ ಮಾಡ್ಬೇಕಂತ ಮಾಡೀನಿ. ಈಗಿನ ಹುಡುಗರು ಪಾಳೆ ಹಚ್ಚಿರ್ತಾರ. ನಾನು ನಿನಗೆ ಒತ್ತೀನಿ ಓಟ್. ಇಲ್ಲೇ ಕುಂದ್ರದೈತಲ್ಲ ಮುಂದಿನ ಮಾಸ್ತರ್ ಅದಕ್ಕೆ ಏನು ಚಂದ ಕಾಣುತ್ತಾವ ನಾ ಬರದೇನಂತ ತೆರೆದಿಟ್ಟಿರುತ್ತಳ ಇವರ ಮನೆಯ ಬಾಗಿಲ. ದೊಡ್ಡೆಯ ಎಣ್ಣಿಗೆ ನೆನಪಿಗೆ ಬರುವಾಗ ಗುಂಪಿನಾದ ಎಬ್ಬರು ನನ್ನ ಕೈ ಮಾಡಿ ಕರುವಾಗಿ ಒಡಿಕೊಳ್ಳುವ.
ಜ್ಯೋತಿ